ಕುಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸಂಪೂರ್ಣ ಮಹಾತ್ಮೆ ಕುಕ್ಕೆ ಕ್ಷೇತ್ರದ ಪರಿಚಯ ಅನೇಕ ವರಪ್ರದ ನಿತ್ಯಾನದಾತ ವಿನೋದಿ ಕುಕ್ಕೆಲಿಂಗ ಬಿರುದಾಂತ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರವು ಪರಶುರಾಮ ಸೃಷ್ಟಿ ಇರುವ ಸಪ್ತ ಮಹಾಕ್ಷೇತ್ರಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ಪುಣ್ಯಕ್ಷೇತ್ರವಾಗಿದೆ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಲ್ಲಿದೆ ಈ ಕ್ಷೇತ್ರವು ಪಶ್ಚಿಮ ಘಟ್ಟಗಳ ತಪ್ಪಲಲ್ಲಿ ಕುಮಾರ ಪರ್ವತದ ಬುಡದಲ್ಲಿ ಸುಬ್ರಹ್ಮಣ್ಯ ಎಂಬ ಹೆಸರುಳ್ಳ ಗ್ರಾಮವಾಗಿ ಮೆರೆಯುತ್ತಿದೆ ಈ ಕ್ಷೇತ್ರದಲ್ಲಿ ಶ್ರೀ ಸುಬ್ರಹ್ಮಣ್ಯೇಶ್ವರನನ್ನು ನಾಗರೂಪದಿಂದ ಆರಾಧಿಸುತ್ತಾರೆ ಇಡೀ ಭಾರತದಲ್ಲಿಯೇ ಶ್ರೀ ಸುಬ್ರಹ್ಮಣ್ಯ ಅಂದರೆ ಷಣ್ಮುಖ ಸ್ವಾಮಿಯನ್ನು ಈಗ ನಾಗರೂಪದಿಂದ ಆರಾಧಿಸುವುದು ಇದೊಂದೇ ಕ್ಷೇತ್ರದಲ್ಲಿ ಮಾತ್ರವಾಗಿದೆ ಈ ದಿವ್ಯ ಕ್ಷೇತ್ರವು ಪರಮ ಪಾವನಿಯಾದ ಕುಮಾರಧಾರಾ ನದಿ ದರ್ಪಣ ತೀರ್ಥ ನದಿಗಳಿಂದ ಆವೃತವಾಗಿದೆ ಪೂರ್ವದಲ್ಲಿ ಸುಬ್ರಹ್ಮಣ್ಯ ಕ್ಷೇತ್ರವು ಕುಕ್ಕೆ ಪಟ್ಟಣವೆಂದೇ ಪ್ರಸಿದ್ಧಿಯಾಗಿತ್ತೆಂದು ಕೆಲವು ಶಾಸನಗಳಿಂದ ಹಾಗೂ ಗ್ರಂಥಗಳಿಂದ ತಿಳಿದುಬರುತ್ತದೆ ಕುಕ್ಕುಟ ಧ್ವಜನಾದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯು ನೆಲೆಸಿರುವ ಪಟ್ಟಣವಾದ್ದರಿಂದ ಇದಕ್ಕೆ ಕುಕ್ಕೆ ಪಟ್ಟಣ ಎಂಬ ಹೆಸರಾಯಿತು ಎಂದು ಹೇಳಲಾಗುತ್ತಿದೆ ಪೂರ್ವದಲ್ಲಿ ಹಬ್ಬಿಕೊಂಡಿರುವ ಕುಮಾರ ಪರ್ವತವು ಶ್ರೀ ಕ್ಷೇತ್ರದ ಸೊಬಗನ್ನು ಇಮ್ಮಡಿಗೊಳಿಸುತ್ತಿದೆ ಈ ಕುಮಾರ ಪರ್ವತದ ದೃಶ್ಯವು ನೋಟಕರಿಗೆ ಪ್ರಕೃತಿ ಸೌಂದರ್ಯದ ನೆಲೆವೀಡಿನಂತಿದ್ದು ಬಹಳ ಸುಂದರವಾಗಿ ಕಾಣುತ್ತದೆ ಈ ಕುಮಾರ ಪರ್ವತದ ಶಿಖರದಲ್ಲೇ ತಾರಕಾಸುರನ ಸಂಹಾರಕ್ಕೋಸ್ಕರ ಶ್ರೀ ಷಣ್ಮುಖ ಸ್ವಾಮಿಗೆ ದೇವಸೇನಾಧಿಪತಿ ಪಟ್ಟವಾಯಿತೆಂದು ಆ ಪಟ್ಟಾಭಿಷೇಕದ ತೀರ್ಥವೇ ಧಾರಿಯಾಗಿ ಕೆಳಗೆ ಇಳಿದು ಬಂದುದರಿಂದ ಈ ನದಿಗೆ ಕುಮಾರಧಾರ ಎಂಬ ಹೆಸರು ಬಂತೆಂದು ಇತಿಹಾಸವಿದೆ ಶ್ರೀ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳ ಅನುಕೂಲಕ್ಕಾಗಿ ರಾಜ್ಯದ ಮೂಲೆ ಮೂಲೆಗಳಿಂದ ಬಸ್ಸುಗಳ ಸೌಕರ್ಯವಿದೆ ಅಲ್ಲದೆ ರೈಲುಗಳ ವ್ಯವಸ್ಥೆಯೂ ಇದೆ ಇತ್ತೀಚೆಗೆ ಶ್ರೀ ಕ್ಷೇತ್ರದಲ್ಲಿ ದೇವಳದ ವತಿಯಿಂದ ಸಾಕಷ್ಟು ರೂಮ್ಗಳು ನಿರ್ಮಾಣಗೊಂಡಿರುವುದರಿಂದ ಭಕ್ತಾದಿಗಳು ರೂಮ್ಗಳಿಗಾಗಿ ಪರಿತಪಿಸುವ ನೋವು ಕಾಣಿಸದು ಇದರಿಂದ ಭಕ್ತರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವಾಗ ಬೇಕಾದರೂ ಬರಬಹುದಾಗಿದೆ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದ ಮಹಿಮೆ ಸುಬ್ರಹ್ಮಣ್ಯಸ್ಯ ಮಹಿಮಾ ವರ್ಣಿತುಂ ಕೇನ ಶಕ್ಯತೆ ಈ ಕ್ಷೇತ್ರವು ಅತಿ ಪುರಾತನವಾಗಿದ್ದು ಮಹಾಮಹಿಮೆ ಉಳ್ಳದ್ದಾಗಿದೆ ಯಾವ ಕ್ಷೇತ್ರದಲ್ಲಿ ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವಭಾವದ ಬ್ರಹ್ಮಜ್ಞಾನವು ಅಲ್ಲಿಯ ವಾಸದಿಂದ ದೊರೆಯುತ್ತದೆಯೋ ಹಾಗೂ ಅಲ್ಲಿಯ ದೇವರ ದರ್ಶನದಿಂದ ವೃದ್ಧಿಯಾಗುತ್ತದೆಯೋ ಅಂತಹ ಕ್ಷೇತ್ರಗಳಲ್ಲಿ ಪ್ರಮುಖವಾದ್ದು ಈ ಸುಬ್ರಹ್ಮಣ್ಯ ಕ್ಷೇತ್ರ ಇಲ್ಲಿ ಮೆರೆಯುತ್ತಿರುವ ದೇವರೇ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಶ್ರೀ ದೇವರ ಗರ್ಭಗುಡಿಯು ಮಧ್ಯದಲ್ಲಿ ಇರತಕ್ಕ ಪೀಠದ ಮೇಲೆ ಷಣ್ಮುಖ ದೇವರ ವಿಗ್ರಹವು ಮಧ್ಯದಲ್ಲಿ ವಾಸುಕಿಯ ವಿಗ್ರಹವು ಕೆಳಗಡೆ ಶೇಷದೇವರ ವಿಗ್ರಹವು ಕಂಗೊಳಿಸುತ್ತದೆ ಇಲ್ಲಿ ಸರ್ಪರಾಜನಾದ ವಾಸುಕಿಯು ಗರುಡನ ಭಯಕ್ಕೆ ಹೆದರಿ ಶ್ರೀಕುಮಾರ ಸ್ವಾಮಿಯ ಅಭಯವನ್ನು ಪಡೆದು ಅವನ ರಕ್ಷಣೆಯಲ್ಲಿ ನೆಲೆಯಾಗಿದ್ದಾನೆ ಶ್ರೀ ಸುಬ್ರಹ್ಮಣ್ಯೇಶ್ವರನು ತಾರಕಾಸುರನನ್ನು ಸಂಹಾರ ಮಾಡಿದ ಪ್ರಾಯಶ್ಚಿತಕ್ಕಾಗಿ ಇಲ್ಲಿ ಮೂರು ಲಿಂಗಗಳನ್ನು ಪ್ರತಿಷ್ಠಾಪಿಸಿ ತಾನು ವಾಸುಕಿಯಲ್ಲೇ ಸನ್ನಿಹಿತನಾಗಿರುವನೆಂದು ಇತಿಹಾಸವಿದೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯು ತನ್ನನ್ನು ನಂಬಿದ ಭಕ್ತಾದಿಗಳ ಸರ್ವ ರೋಗಗಳನ್ನು ನಿವೃತ್ತಿಪಡಿಸಿ ಅವರಿಗೆ ಆರೋಗ್ಯದಾತನಾಗಿಯೂ ಸರ್ವ ಸಂಕಷ್ಟಗಳನ್ನು ಪರಿಹರಿಸುವವನಾಗಿಯೂ ನಿರ್ಗತಿಕರಿಗೆ ಅನ್ನದಾತ ಸುಬ್ಬಪ್ಪನಾಗಿಯೂ ರಾರಾಜಿಸುತ್ತಿದ್ದಾನೆ ಚರ್ಮವ್ಯಾಧಿಗಳಿರುವವರು ಕುಮಾರಧಾರಾ ನದಿಯಲ್ಲಿ ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ ದೇವರ ಮೃತ್ತಿಕೆಯನ್ನು ಅಂದರೆ ಹುತ್ತದ ಮಣ್ಣನ್ನು ಮೈಗೆ ಲೇಪಿಸಿ ಹಾಗೂ ಮೃತ್ತಿಕಾ ಪ್ರಸಾದವನ್ನು ದಿನಂಪ್ರತಿ ಸೇವಿಸುವುದರಿಂದ ರೋಗವು ನಿವೃತ್ತಿಯಾಗುತ್ತದೆ ಅಲ್ಲದೆ ಅನೇಕ ಭಕ್ತರು ಹರಕೆ ಹೊತ್ತು ಬೀದಿ ಮಡೆ ಸ್ನಾನ ಮಡೆ ಮಡೆ ಸ್ನಾನ ಅಂದರೆ ಎಂಜಲೆಲೆಯ ಮೇಲೆ ಹೊರಲಾಡುವುದು ಅಂಗ ಪ್ರದಕ್ಷಿಣೆ ಇತ್ಯಾದಿಗಳನ್ನು ಮಾಡಿ ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳುತ್ತಿದ್ದಾರೆ ಕುಕ್ಕೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಸಂಪೂರ್ಣ ಮಹಾತ್ಮೆ ಅದಿತಿಗೆ ಶಾಪ ಶಾಪ ವಿಮೋಚನೆ ಪೂರ್ವದಲ್ಲಿ ಸೃಷ್ಟಿಯ ಪ್ರಾರಂಭದಲ್ಲಿ ಕಶ್ಯಪ ಮುನಿಯು ತನ್ನ ಧರ್ಮ ಪತ್ನಿಯಾದ ಅದಿತಿಯಲ್ಲಿ ಇಂದ್ರನೇ ಮೊದಲಾದ ದೇವತೆಗಳನ್ನು ಹುಟ್ಟಿಸಿದನು ಆಗ ಕಶ್ಯಪರ ಆಶ್ರಮದಲ್ಲಿ ಆ ಮಕ್ಕಳು ಬೆಳೆಯುತ್ತಿದ್ದರು ಆ ಮಕ್ಕಳನ್ನು ತಾಯಿಯಾದ ಅದಿತಿಯು ಸಂತೋಷದಿಂದ ಕಾಲಕಾಲಕ್ಕೆ ತಕ್ಕಂತೆ ಪೋಷಿಸುತ್ತಿದ್ದಳು ಎಲ್ಲ ಮಕ್ಕಳು ತಮ್ಮ ತಮ್ಮ ಬಾಲ್ಯ ವಯಸ್ಸಿಗೆ ತಕ್ಕಂತೆ ಆಟವಾಡುತ್ತಿದ್ದರು ಅಂಥ ಮಕ್ಕಳನ್ನು ನೋಡುತ್ತಾ ಅದಿತಿಯು ಸಂತೋಷ ಪಡುತ್ತಿದ್ದಳು ಕೆಲವು ಕಾಲಗಳು ಹೀಗೆ ಕಳೆಯಲು ಅಂದೊಮ್ಮೆ ಅಸಿತ ಮುನಿಯು ಕಶ್ಯಪರನ್ನು ಹಾಗೂ ಅವರ ಮಕ್ಕಳನ್ನು ನೋಡಬೇಕೆಂದು ಬಂದನು ಆ ಸಂದರ್ಭದಲ್ಲಿ ಪತಿವ್ರತೆಯಾದ ಅದಿತಿಯು ಆಡುತ್ತಿರುವ ಮಕ್ಕಳನ್ನು ಲಾಲನೆ ಮಾಡುತ್ತಿದ್ದು ಬಾಗಿಲ ಬಳಿಗೆ ಬಂದು ನಿಂತಿದ್ದ ಅಸಿತ ಮುನಿಯನ್ನು ನೋಡಲಿಲ್ಲ ಎಂದಿನಂತೆ ಅಂದಿನ ದಿನವೂ ಅದಿತಿಯು ಒಬ್ಬ ಬಾಲಕನ ಮೈ ತೊಳೆಯುತ್ತಾಳೆ ಮತ್ತೊಬ್ಬನಿಗೆ ಅಲಂಕಾರ ಮಾಡುತ್ತಾಳೆ ಇನ್ನೊಬ್ಬನನ್ನು ಆಡಿಸುತ್ತಾಳೆ ಒಬ್ಬನಿಗೆ ಉಣಿಸುತ್ತಾಳೆ ಅಳುವವನನ್ನು ಸಮಾಧಾನ ಮಾಡುತ್ತಾಳೆ ಓಡುವವನನ್ನು ಹಿಂಬಾಲಿಸಿ ಹಿಡಿಯುತ್ತಾಳೆ ಒಬ್ಬನಿಗೆ ಹಣ್ಣನ್ನು ಕೊಡುತ್ತಾಳೆ ಚಳಿಗೆ ಹೆದರಿದ ಒಬ್ಬನಿಗೆ ವಸ್ತ್ರವನ್ನು ಹೊದಿಸುತ್ತಾಳೆ ಬಾಯಾರಿದವನಿಗೆ ಪಾನಕ ಕುಡಿಸುತ್ತಾಳೆ ಓಡುವಾಗ ಕಾಲೆಡವಿ ಬಿದ್ದವನನ್ನು ಎಬ್ಬಿಸುತ್ತಾಳೆ ಆಲಸ್ಯದಿಂದಿರುವವನನ್ನು ಮೀಯಿಸುತ್ತಾಳೆ
ಆಡಿನ ಮೇಲೆ ಅಥವಾ ಆನೆಯ ಮರಿಯ ಮೇಲೆ ಮಗುವನ್ನು ಹತ್ತಿಸುತ್ತಾಳೆ. ಒಬ್ಬನನ್ನು ತೊಡೆಯ ಮೇಲೆ ಕುಳ್ಳಿರಿಸುತ್ತಾಳೆ. ಒಬ್ಬನ ಕಣ್ಣನ್ನು ಮುಚ್ಚುತ್ತಾಳೆ. ಸುಳ್ಳು ಮಾತುಗಳಿಂದ ಹಠ ಮಾಡುವವನನ್ನು ಹೆದರಿಸುತ್ತಾಳೆ. ಒಬ್ಬನಿಂದ ಅಕ್ಷರಗಳನ್ನು ಓದಿಸುತ್ತಾಳೆ. ಒಬ್ಬನಿಂದ ಹಾಡಿಸುತ್ತಾಳೆ. ಕೋಲು ಕೊಟ್ಟು ಒಬ್ಬನಿಂದ ಹೊಡೆಯಿಸುತ್ತಾಳೆ. ಮಣ್ಣಿನ ಹೆಂಟೆಯಿಂದ ಒಬ್ಬನಿಂದ ಬಿಸಾಡಿಸುತ್ತಾಳೆ. ಎತ್ತರದ ಸ್ಥಳಕ್ಕೆ ಒಬ್ಬನನ್ನು ಏರಿಸುತ್ತಾಳೆ. ಬಳಲಿದವನಿಗೆ ಗಾಳಿ ಬೀಸುತ್ತಾಳೆ. ಹೀಗೆ ಅನೇಕ ಮಕ್ಕಳ ಆಟದಲ್ಲಿ ಮಗ್ನಳಾಗಿರುತ್ತಾಳೆ. ತನ್ನ ಕುಟೀರದ ಬಾಗಿಲು ಬಳಿಯಿದ್ದ ಅಸಿತ ಮುನಿಯನ್ನು ಗಮನಿಸದ ಅದಿತಿಯನ್ನು ಕಂಡು ಅಸಿತ ಮುನಿಯು ಸಿಟ್ಟುಗೊಂಡು ಹೀಗೆಂದನು, ಏನಾಶ್ಚರ್ಯ, ಹೆಂಗಸರು ಮದಾವೇಶದಿಂದ ಕಣ್ಣು ಕಾಣದವರೆಂದು ಹಿಂದಿನವರು ಹೇಳುತ್ತಾರೆ. ಆ ಮಾತು ಇಲ್ಲಿ ಸತ್ಯವೇ ಆಗಿದೆ. ಆದುದರಿಂದ ಆಕೆಗೆ ತಕ್ಕ ಶಿಕ್ಷೆಯನ್ನು ನೀಡುತ್ತೇನೆ. ಅಹಂಕಾರದಿಂದ ಹುಚ್ಚಿಯಾದ ಆಕೆಯು ಬಾಗಿಲಿಗೆ ಬಂದಿರುವ ನನ್ನನ್ನು ಕಂಡರೂ ನನಗೆ ಸತ್ಕಾರವನ್ನು ಮಾಡದ ಕಾರಣ ಆಕೆಯ ಅಹಂಕಾರವನ್ನು ನಿಲ್ಲಿಸಿ ಬಿಡುವೆನು ಎನ್ನುತ್ತಾ, ಎಲೆ ಅದಿತಿಯೇ, ನೀನು ಮೂಢ ಬುದ್ಧಿಯವಳು. ನಿತ್ಯದಲ್ಲೂ ಅಹಂಕಾರದಿಂದ ಹುಚ್ಚಿಯಾಗು. ನನ್ನನ್ನು ನೀನು ಅವಮಾನಿಸಿದೆಯಾದುದರಿಂದ ಈಗಾಗಲೇ ರಾಕ್ಷಸಿಯಾಗಿ ಕಳ್ಳು ಕುಡಿದು ಮಾಂಸ ತಿನ್ನುವವಳಾಗಿ ಯಾವಾಗಲೂ ಹುಚ್ಚು ಹಿಡಿದವಳಾಗು. ಹೀಗೆ ಶಾಪಗ್ರಸ್ತಳಾಗುತ್ತಾಳೆ. ಶಾಪವಿತ್ತ ಅಸಿತ ಮುನಿಯು ಹೊರಡಲು ಅಣೆಯಾಗುತ್ತಿದ್ದಂತೆ ಅದಿತಿಯು ವಾಸ್ತವವನ್ನು ತಿಳಿದು ಆತನ ಹಿಂದೆಯೇ ನಡೆದು ಮಾರ್ಗವನ್ನು ತಡೆದಳು. ಆ ಪತಿವ್ರತೆಯು ಆತನ ಕಾಲಿಗೆರಗಿ, ಮುನಿವರನೇ, ಕ್ಷಮಿಸು, ನಾನು ಬುದ್ಧಿ ಇಲ್ಲದ ಹೆಂಗಸು, ಮಕ್ಕಳ ಆಟಕ್ಕೆ ಮನಸೋತವಳು. ಹೆಂಗಸರು ಸ್ವಭಾವದಿಂದಲೇ ಮೂಢೆಯರು. ಅದರಲ್ಲಿಯೂ ಮಕ್ಕಳ ನಡುವೆ ಇದ್ದರೆ ಮಕ್ಕಳಾಟದಲ್ಲಿ ತಲ್ಲೀನರಾಗಿ ಮೂಢರಾಗತಕ್ಕವರು ಎಂಬುದರಲ್ಲಿ ಯಾವ ಸಂಶಯ? ತಾವು ಜಿತೇಂದ್ರಿಯರು, ಸಾಧುಗಳು. ನನ್ನ ಈ ಒಂದು ತಪ್ಪನ್ನು ಕ್ಷಮಿಸಬೇಕು. ತಾವಾದರೂ ತಪಸ್ವಿಗಳು, ಶಾಂತರು, ಸರ್ವವನ್ನೂ ಬಲ್ಲವರು, ಸಮದರ್ಶಿಗಳು. ಯೋಗಿವರಿಯರೇ, ನನ್ನಲ್ಲಿ ದಯೆಯನ್ನು ಮಾಡಿರಿ. ಏಕೆಂದರೆ ಸಾಧುಗಳು ಸರ್ವರಲ್ಲೂ ಮುಖ್ಯವಾಗಿ ದಯೆಯನ್ನು ಮಾಡತಕ್ಕವರು. ಹೀಗೆಂದು ಬೇಡಿಕೊಂಡಳು. ಆಗ ಆ ಮುನಿವರನು ಶಾಂತನಾಗಿ ಅದಿತಿಗೆ ಹೇಳಿದನು, ಎಲೆ ಅದಿತಿಯೇ, ನನ್ನ ಮಾತೆಂದಿಗೂ ಸುಳ್ಳಾಗದು. ಆ ಶಾಪವನ್ನು ಅನುಭವಿಸದೆ ತಡೆಯಲು ಸಾಧ್ಯವಿಲ್ಲ. ಆದರೂ ನಿನ್ನ ಮೇಲಿನ ವಾತ್ಸಲ್ಯದಿಂದ ನಿರ್ದಿಷ್ಟ ಅವಧಿಯನ್ನು ಮಾಡುವೆನು. ಕೇಳು, ಮುಂದೆ ತಮನೆಂಬ ರಾಕ್ಷಸನಿಗೆ ನೀನು ಪಿಶಿತಾಶಿನಿ ಎಂಬ ಹೆಸರಿನಿಂದ ಹೆಂಡತಿಯಾಗಿ ಹುಟ್ಟು. ನಿನ್ನ ಕಮಂಡಲವಿನಲ್ಲಿ ವಿಷ್ಣುವು ನಳ ಮೀನೆಂಬ ಒಂದು ಜಾತಿಯ ಮತ್ಸ್ಯವಾಗಿ ವೇದಗಳನ್ನು ಉದ್ಧರಿಸುವುದಕ್ಕಾಗಿ ಯಾವಾಗ ಅವತರಿಸುವನೋ ಆಗ ಗಂಡನ ನಗಲಿ ಅಲ್ಲಲ್ಲಿ ಹುಡುಕುತ್ತಾ ದೇಶದಿಂದ ದೇಶಕ್ಕೆ ಅಲೆಯುತ್ತಾ ಸುಬ್ರಹ್ಮಣ್ಯಕ್ಕೆ ಬರುವೆ. ಮಧ್ಯಾಹ್ನದ ಸುಡುಬಿಸಿಲ ತಾಪದಿಂದ ಬಳಲಿ ಕುಮಾರಧಾರೆಯಲ್ಲಿ ಯಾವಾಗ ಸ್ನಾನ ಮಾಡುವೆಯೋ ಆಗ ಸುಬ್ರಹ್ಮಣ್ಯ ದೇವರನ್ನೂ ನಾಗರಾಜನಾದ ವಾಸುಕಿಯನ್ನೂ ನೋಡುವೆ. ಆ ಕೂಡಲೇ ನಿನ್ನ ಶಾಪ ವಿಮೋಚನೆಯಾಗಿ ಕಶ್ಯಪರನ್ನು ಸೇರುವೆ. ಹೀಗೆಂದು ಆ ಮುನಿವರನು ಅಲ್ಲಿಂದ ಹೊರಟು ಹೋದನು. ಅಸಿತ ಮುನಿಯ ಶಾಪದಿಂದ ದುಃಖಿತಳಾದ ಅದಿತಿಯು ಆಮೇಲೆ ಕಶ್ಯಪರಿಗೆ ನಡೆದುದನ್ನು ತಿಳಿಸಿದಳು. ಕಶ್ಯಪರಾದರೂ ಅದರ ಕಾರಣವನ್ನು ಅರಿತು ಅದು ದೈವಯೋಗದಿಂದಲೇ ಸಂಭವಿಸುವುದೆಂದು ತಿಳಿದು ಸುಮ್ಮನಿದ್ದರು. ತಕ್ಷಣದಲ್ಲಿಯೇ ದೇವಲೋಕದಿಂದಿಳಿದು ಪಿಶಿತಾಶಿನಿ ಎಂಬ ರಾಕ್ಷಸಿಯಾಗಿ ಹುಟ್ಟಿದಳು. ಉನ್ಮತ್ತೆಯಾಗಿ ಕುಟಿಲೆಯಾಗಿ ಭಯಂಕರಿಯಾಗಿರುವ ಪಿಶಿತಾಶಿನಿಯನ್ನು ತಮನೆಂಬ ಕ್ರೂರ ರಾಕ್ಷಸನು ಮದುವೆ ಮಾಡಿಕೊಂಡನು. ಬ್ರಹ್ಮವರದಿಂದ ಸೊಕ್ಕಿದ ಆ ರಾಕ್ಷಸನು ಮೂರು ಲೋಕಗಳನ್ನು ವಿಚಿತ್ರವಾಗಿ ಹಿಂಸಿಸುತ್ತಾ ಶ್ರೀಮನ್ ನಾರಾಯಣನು ತಮ್ಮ ಕುಲಕ್ಕೆ ವೈರಿಯೂ ಮಾಯಾವಿಯೂ ಆಗಿದ್ದಾನೆ. ಹೇಗಾದರೂ ಮಾಡಿ ಅವನನ್ನು ಹಿಡಿಯಬೇಕೆಂದೆನಿಸಿಕೊಂಡನು. ವಿಷ್ಣುವನ್ನು ಬ್ರಾಹ್ಮಣರೇ ಯಜ್ಞಾದಿಗಳಲ್ಲಿ ಆಹಾರವನ್ನು ಕೊಟ್ಟು ಪೋಷಿಸಿದರು. ಅವರಿಗೆ ವೇದವೇ ಮೂಲವಾದುದು. ಅಂತಹ ವೇದವನ್ನು ಹಿಡಿದೊಯ್ದರೆ ವಿಷ್ಣುವು ತನ್ನಷ್ಟಕ್ಕೆ ತಾನೇ ಸಿಗುವನು. ಆದುದರಿಂದ ವೇದವನ್ನು ಕದ್ದು ಸಮುದ್ರವನ್ನು ಪ್ರವೇಶಿಸಿದನು. ಬ್ರಹ್ಮಾದಿ ದೇವತೆಗಳ ಪ್ರಾರ್ಥನೆಯಿಂದ ಶ್ರೀಮನ್ನಾರಾಯಣನು ನಳ ಮೀನನೆಂಬ ಮತ್ಸ್ಯಾವತಾರವನ್ನು ಸ್ವೀಕರಿಸಿ ಆ ತಮನೆಂಬ ದುಷ್ಟ ದಾನವನನ್ನು ಕೊಂದು ವೇದಗಳನ್ನು ಉದ್ಧರಿಸಿದನು. ಆಗ ಪಿಶಿತಾಶಿನಿಯು ಗಂಡನನ್ನು ಅಗಲಿ ಆತನನ್ನು ಅರಸುತ್ತಾ ಅನೇಕ ದೇಶಗಳಲ್ಲಿ ತಿರುಗುತ್ತಾ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬಂದಳು. ಕುಮಾರಧಾರಿಯಲ್ಲಿ ಮಿಂದು ವಾಸುಕಿಯ ದರ್ಶನವನ್ನು ಮಾಡಿದಳು. ಆ ಕೂಡಲೇ ಆಕೆಯು ಶಾಪ ವಿಮೋಚನೆಯನ್ನು ಹೊಂದಿ ಆ ರಾಕ್ಷಸಿ ದೇಹವನ್ನು ಬಿಟ್ಟು ದೇವಲೋಕಕ್ಕೆ ಪ್ರಯಾಣ ಮಾಡಿದಳು. ಆದುದರಿಂದ ಈ ಕ್ಷೇತ್ರವು ಶಾಪವನ್ನು ಪರಿಹರಿಸಿ ಬ್ರಹ್ಮಹತ್ಯಾದಿ ದೋಷಗಳನ್ನು ನಾಶಗೊಳಿಸಿ ಸಮಸ್ತ ಸಂಪತ್ತನ್ನು ಕೊಡತಕ್ಕದ್ದಾಗಿದೆ. ಸರ್ಪರಾಜನಾದ ವಾಸುಕಿಯು ಶ್ರೀಕ್ಷೇತ್ರದಲ್ಲಿ ನೆಲೆಗೊಂಡ ಕಥೆ. ಹಿಂದೆ ಏಳನೆಯ ಕಲ್ಪದಲ್ಲಿ ತಾಯಿಯಾದ ಕದ್ರೂದೇವಿಯ ಶಾಪದಿಂದ ಕೆಲವು ಸರ್ಪಗಳು ಗರುಡನಿಂದ ಮರಣ ಹೊಂದಲು ಕೆಲವು ಪಾತಾಳಕ್ಕೆ ಹೋದವು. ಇನ್ನು ಕೆಲವು ದೊಡ್ಡ ಗುಹೆಗಳನ್ನು ಹೊಕ್ಕರೆ ಕೆಲವು ಹುತ್ತಗಳನ್ನು ಹೊಕ್ಕವು.
ಹೀಗಾಗಿ ಈ ಸರ್ಪರಾಜನ ಮಹಾವಂಶವು ದಿಕ್ಕುಪಾಲಾಯಿತು. ಇಷ್ಟಾದರೂ ಗರುಡನು ಬಿಲದೊಳಕ್ಕೆ ಹೊಕ್ಕು ಅಲ್ಲಿಯೂ ಹಾವುಗಳನ್ನು ಕೊಂದನು. ಹೀಗೆ ಪಕ್ಷಿರಾಜನು ಪಾತಾಳದಲ್ಲಿಯೂ ಪರ್ವತ ಗುಹೆಗಳಲ್ಲಿಯೂ ಹುತ್ತಗಳಲ್ಲಿಯೂ ಒಳಗೆ ಹೊಕ್ಕು ಸಿಟ್ಟಿನಿಂದ ಸರ್ಪಗಳ ಹಿಂಡನ್ನೇ ಕೊಂದನು. ಹಾಗೆ ಸರ್ಪಗಳನ್ನು ಕೊಂದುದನ್ನು ಕಂಡು ವಾಸುಕಿಯು ಪಾತಾಳದ ಗುಹೆಯೊಳಗೆ ಅಡಗಿ ಕೂತಿರಲು ಗರುಡನು ಅವನನ್ನು ನೋಡಿದನು. ತನ್ನ ಹೆಡೆಗಳಲ್ಲಿರುವ ರತ್ನಗಳ ಕಾಂತಿಯಿಂದ ದಿಕ್ಕುಗಳನ್ನೇ ಪ್ರಕಾಶಗೊಳಿಸುತ್ತಾ ತನ್ನ ವಿಷಜ್ವಾಲೆಯಿಂದ 10 ಯೋಜನ ದೂರದಲ್ಲಿರುವ ಮರಗಳನ್ನು ಸುಡುತ್ತಿರುವ ಆ ನಾಗರಾಜನಾದ ವಾಸುಕಿಯನ್ನು ರೆಕ್ಕೆಗಳಿಂದ ಹೊಡೆದು ಕೊಕ್ಕಿನಿಂದ ಆತನ ಮೈಯನ್ನು ಕಚ್ಚಿ ಉಗುರುಗಳನ್ನು ಸೀಳಿದನು. ಅಂತಹ ದೃಢವಾದ ಪೆಟ್ಟಿನಿಂದ ವಾಸುಕಿಯು ಮೂರ್ಛೆಗೊಂಡನು. ಬಾಯಿಗಳಿಂದ ಬಿಸಿಯಾದ ರಕ್ತವನ್ನು ಕಾರಿದನು. ಹೀಗೆ ದುರ್ಬಲನಾದ ವಾಸುಕಿಯನ್ನು ಕಂಡು ದಯೆಯಿಂದ ಗರುಡನಿಗೆ ಕಶ್ಯಪರು ಹೇಳಿದರು, ಮಗನೇ, ಸರ್ಪರಾಜನಾದ ವಾಸುಕಿಯು ರಕ್ತದಿಂದ ಒದ್ದೆಯಾಗಿದ್ದಾನೆ. ಈತನನ್ನು ಬಿಡು, ಈತನು ರುದ್ರದೇವರ ಭಕ್ತನಾಗಿದ್ದಾನೆ. ಅಂಥವನಲ್ಲಿ ನೀನು ಶತ್ರುತ್ವ ಮಾಡಬೇಡ. ಈ ಮಾತನ್ನು ಕೇಳಿದ ಕೂಡಲೇ ಗರುಡನು ಹೆದರಿ ಆತನನ್ನು ಬಿಟ್ಟು ಆ ಮಹಾತ್ಮನ ಪಾದಗಳಿಗೆರಗಿದನು. ತಂದೆಯೇ, ಹಸಿವು ಬಹಳವಾಗಿ ಬಾಧಿಸುತ್ತದೆ, ಅದಕ್ಕುಪಾಯವನ್ನು ಹೇಳೆಂದು ಕೇಳುವ ಗರುಡನಿಗೆ ಕಶ್ಯಪರೆಂದರು, ಸಮುದ್ರದ ಮಧ್ಯದಲ್ಲಿ ರಮಣಕವೆಂಬ ದ್ವೀಪವಿದೆ. ಅಲ್ಲಿ ದುಷ್ಟರಾದ ಕಿರಾತರ ಹಿಂಡು ಇದೆ, ಅದನ್ನು ತಿನ್ನು. ಆ ಕಿರಾತರ ನಡುವೆ ಕಿರಾತ ಸ್ತ್ರೀ ಸಂಘವನ್ನು ಬಯಸುವ ಬ್ರಾಹ್ಮಣನು ಬಂದಿದ್ದಾನೆ. ಆತನನ್ನು ಬಿಟ್ಟು ಬಿಡು, ಇಲ್ಲದಿದ್ದರೆ ಬ್ರಹ್ಮಹತ್ಯೆಯು ಬರುವುದು. ಹೀಗೆಂದ ತಂದೆಯಲ್ಲಿ ಗರುಡ ತಿರುಗಿ ಕೇಳಿದನು, ತಂದೆಯೇ, ಕಿರಾತರ ನಡುವೆ ಇರುವ ಆ ಬ್ರಾಹ್ಮಣನನ್ನು ಹೇಗೆ ಗುರುತಿಸಲಿ? ಅದಕ್ಕೆ ಉಪಾಯ ಹೇಳು, ನಿನಗೆ ವಂದಿಸುವೆನು ಎನ್ನಲು ಕಶ್ಯಪರೆಂದರು, ಗರುಡನೇ, ಹೋಗು, ಆ ದುಷ್ಟ ಕಿರಾತರನ್ನು ತಿನ್ನು. ನಿನ್ನ ಬಾಯಿಯೊಳಗೆ ಆ ಬ್ರಾಹ್ಮಣನು ಬಂದರೆ ಕುತ್ತಿಗೆಯನ್ನು ಸುಡುವನು. ಆತನಿಗೆ ಹೇಳಿ ಪ್ರಯತ್ನದಿಂದ ಹೊರಗೆ ಬರುವಂತೆ ಮಾಡು. ಹೀಗೆ ಅಪ್ಪಣೆ ಕೊಟ್ಟು ಆತನನ್ನು ಕಳುಹಿಸಿದನು. ಇತ್ತ ಗರುಡನ ಕೊಕ್ಕಿನ ಪೆಟ್ಟಿನಿಂದ ದುಃಖಿಸುವ ಮಗನಾದ ವಾಸುಕಿಗೆ ಕರುಣೆಯಿಂದ ಹೀಗೆಂದರು, ವಾಸುಕಿಯೇ, ನನ್ನ ಮಾತನ್ನು ಕೇಳು. ತಪಸ್ಸಿನಿಂದ ರುದ್ರದೇವರನ್ನು ಆರಾಧಿಸು, ಗರುಡನ ಭಯವು ನಿವಾರಣೆಯಾಗಿ ಕೃತಕೃತನಾಗುವೆ. ಹೀಗೆಂದು ಕಶ್ಯಪರು ಮಂದಿರಕ್ಕೆ ತೆರಳಿದರು. ಮುಂದೆ ವಾಸುಕಿಯೂ ಸಹ ಪರ್ವತದ ಬೆಲಕ್ಕೆ ಬಂದು ಲೋಕಕ್ಕೆ ಸುಖಕರನಾದ ರುದ್ರದೇವರನ್ನು ಮನಸ್ಸಿನಿಂದ ಧ್ಯಾನಿಸುತ್ತಾ ತಪಸ್ಸು ಮಾಡಿದನು. ಆಹಾರವನ್ನು ತೊರೆದು ಕೋಪವನ್ನು ಬಿಟ್ಟು ಮೂಗಿನ ತುದಿಯಲ್ಲಿ ಕಣ್ಣುಗಳನ್ನು ನಿಲ್ಲಿಸಿ 3 ಹೊತ್ತುಗಳಲ್ಲಿಯೂ ಭಕ್ತಿಯಿಂದ ರುದ್ರದೇವನನ್ನು ಪೂಜಿಸಿದನು. ಹೀಗೆ ಅನೇಕ ವರ್ಷಗಳು ಕಳೆಯಲು ಆತನ ತಪಸ್ಸಿಗೆ ಮೆಚ್ಚಿ ಪಾರ್ವತಿಪತಿಯಾದ ರುದ್ರದೇವನು ಪ್ರಮಥ ಗಣಗಳೊಡನೆ ಪ್ರತ್ಯಕ್ಷನಾದನು. ಲೋಕಕ್ಕೆ ಸುಖದಾಯಕನಾದ ಆ ದೇವನನ್ನು ವಾಸುಕಿಯು ಕಂಡು ದಂಡ ಪ್ರಣಾಮವನ್ನು ಮಾಡಿ ಸ್ತುತಿಸಿದನು. ಸೃಷ್ಟಿ ಸ್ಥಿತಿ ಸಂಹಾರಗಳಿಗೆ ಕಾರಣೀಭೂತನಾಗಿ ಭಕ್ತಾನುಗ್ರಹಕ್ಕೋಸ್ಕರ ಲೀಲಾವತಾರಗಳನ್ನು ಮಾಡಿದ ನಿಖಿಲ ಲೋಕ ರಕ್ಷಕನಾದ ನಿನಗೆ ನಮಸ್ಕಾರವು. ಸುರ ಮುನಿಗಳ ವಂದ್ಯ ಚರಣ ನಿಖಿಲ ಅಭೀಷ್ಟ ವಿತರಣ ಅಪನ್ನ ಶರಣ ಅಪನ್ನಗ ಭೂಷಣ ಶರಣಾಗತ ದುರಿತಹರಣ ಭುವನ ಪಾವನ ಸ್ಮರಣ ಶಾರ್ದೂಲ ಚರ್ಮಾವರಣ ಸ್ಮಾಂಗ ನಾಗಾಭರಣ ನೀಲಕುಂದರ ಚಂದ್ರಧರ ಗೌರೀವರ ದುಃಖ ದಾರಿದ್ರ್ಯಹರ ಪ್ರಸನ್ನ ಶಂಕರ ಮಹೇಶ್ವರ ನೀನು ರಕ್ಷಿಸು ಎಂದು ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದನು. ವಾಸುಕಿಯ ಭಕ್ತಿಯನ್ನು ಮೆಚ್ಚಿದ ಪರಮೇಶ್ವರನು ವಾತ್ಸಲ್ಯದಿಂದ ವಾಸುಕಿಯನ್ನು ಮುದ್ದಾಡಿ, ಪರಮ ಭಕ್ತನಾದ ವಾಸುಕಿಯೇ, ನೀನು ಇಷ್ಟು ಘೋರವಾದ ತಪಸ್ಸನ್ನು ಮಾಡಬೇಕೇ? ನಿನ್ನಲ್ಲಿ ಯಾವಾಗಲೂ ಪ್ರಸನ್ನನಾಗಿರುವೆನು. ತ್ರಿಪುರ ಸಂಹಾರಕ್ಕೆ ನೀನು ಬಿಲ್ಲಿನ ಹೆಡೆಯಾಗಿ ಮಾಡಿದ ಸೇವೆಯನ್ನು ಮರೆತಿಲ್ಲ. ಅಂತೆಯೇ ಮಂದರ ಪರ್ವತಕ್ಕೆ ನೀನು ರಜ್ಜುವಾಗಿ ಸಮುದ್ರ ಮಥನ ಮಾಡಿಸದಿದ್ದರೆ ದೇವತೆಗಳು ಹೇಗೆ ಅಮೃತವನ್ನು ಕುಡಿಯುತ್ತಿದ್ದರು? ನಿನ್ನಲ್ಲಿ ಇಷ್ಟು ಮಹಿಮೆ ಇದ್ದರೂ ಲೋಕ ಶಿಕ್ಷಣಾರ್ಥವಾಗಿ ನೀನು ತಪಸ್ಸನ್ನು ಮಾಡಿದೆ. ನಿನ್ನ ಮನಸ್ಸಿನಲ್ಲಿರುವ ಅಪೇಕ್ಷೆಯನ್ನು ಹೇಳು. ತಡವೇಕೆ ಎಂದ ರುದ್ರದೇವರ ಮಾತನ್ನು ಕೇಳಿ ಸರ್ಪರಾಜನು ವರವನ್ನು ಕೇಳಿದನು. ಸಮಸ್ತ ಜಗತ್ತಿಗೆ ಒಡೆಯನಾದ ಸ್ವಾಮಿಯೇ, ನಾನು ಗರುಡನಿಂದ ಬಹಳ ಪೀಡೆಯನ್ನು ಹೊಂದಿರುವೆನು. ಆತನ ಪೀಡೆಯನ್ನು ಪರಿಹರಿಸು, ಜಗತ್ತಿನಲ್ಲಿ ಪೂಜ್ಯನಾಗುವಂತೆ ಮಾಡು, ಸರ್ವಕಾಲದಲ್ಲಿಯೂ ನಿನ್ನ ಪಾದ ಕಮಲದಲ್ಲಿ ದೃಢ ಭಕ್ತಿಯನ್ನು ಕೊಡು. ಈ ರೀತಿ ವಾಸುಕಿಯ ಪ್ರಾರ್ಥನೆಯನ್ನು ಕೇಳಿ ಶಂಕರನು ಸಂತುಷ್ಟನಾಗಿ ಹೀಗೆಂದನು, ವಾಸುಕಿ, ನನ್ನ ಮಾತನ್ನು ಕೇಳು. ಮುಂದಿನ ಕಲ್ಪದಲ್ಲಿ ನನ್ನ ಮಗನು ಮಾಯೆ ಎಂಬ ಅಸುರ ಸ್ತ್ರೀಯ ಮಕ್ಕಳನ್ನು ಕೊಂದು ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬರುವನು. ಆ ಸ್ಕಂದನಿಗೆ ಇಂದ್ರನು ತನ್ನ ಮಗಳಾದ ದೇವಸೇನೆಯನ್ನು ಕೊಡುವನು. ಆ ಸುಬ್ರಹ್ಮಣ್ಯನು ಆಗ ತನ್ನ ಅಂಶದಿಂದ ನಿನ್ನನ್ನು ಆ ಸ್ಥಳದಲ್ಲಿ ಸ್ಥಾಪಿಸುವನು. ನಿನ್ನನ್ನು ಸರ್ವರಿಂದಲೂ ಪೂಜಿಸಲ್ಪಡುವಂತೆ ಮಾಡಿ ನಿನಗೆ ಮಂಗಳವನ್ನುಂಟು ಮಾಡುವನು. ಆಗ ನಿನ್ನನ್ನು ದೇವತೆಗಳು ಮನುಜರು ರಾಕ್ಷಸರು ಪೂಜಿಸುವರು. ಭೂಮಂಡಲದಲ್ಲಿ ಭಕ್ತರಿಗೆ ಸರ್ವಾಭೀಷ್ಟಗಳನ್ನು ಕೊಟ್ಟು ವರಗಳನ್ನು ಕರುಣಿಸುವೆ. ಯಾರು ನಿನ್ನನ್ನು ಲೋಕದಲ್ಲಿ ಪೂಜಿಸುವರೋ ಅವರುಗಳ ಇಷ್ಟಾರ್ಥವನ್ನು ಕೊಡುವವನಾಗು. ಕುಮಾರಧಾರೆಯ ಬಳಿಯ ಈ ಕ್ಷೇತ್ರವು ತಪಸ್ವಿಗಳಿಗೆ ಬೇಗನೆ ಸಿದ್ಧಿಯನ್ನುಂಟು ಮಾಡತಕ್ಕದ್ದು. ಇಂದಿನಿಂದ ಆ ಗರುಡನ ಭಯವು ಅಲ್ಲಿ ನಿನಗೆ ಬರಲಾರದು.
ಕುಮಾರ ಪರ್ವತಕ್ಕೆ ಹೋಗಿ ಕುಟುಂಬ ಸಮೇತರಾಗಿ ಸುಖದಿಂದಿರು. ನನ್ನ ಪಾದ ಕಮಲದಲ್ಲಿ ನಿಶ್ಚಲ ಭಕ್ತಿಯು ನಿನಗಿರಲಿ. ಈ ರೀತಿಯಿಂದ ಆ ಪರ್ವತ ಗುಹೆಯಲ್ಲಿ ಆ ಮಹಾದೇವನು ವಾಸುಕಿಗೆ ವರವನ್ನು ಕೊಟ್ಟು ಅದೃಶ್ಯನಾದನು. ಮುಂದೆ ವಾಸುಕಿಯು ಸಂತೋಷದಿಂದ ಕುಟುಂಬ ಸಮೇತವಾಗಿ ಕುಮಾರ ಪರ್ವತಕ್ಕೆ ತೆರಳಿದನು. ಅಲ್ಲಿ ರುದ್ರದೇವರ ಅಪ್ಪಣೆ ಪ್ರಕಾರ ಸುಬ್ರಹ್ಮಣ್ಯನನ್ನೇ ಧ್ಯಾನಿಸುತ್ತಾ ರುದ್ರದೇವರನ್ನು ಪೂಜಿಸುತ್ತಾ ಕುಮಾರಧಾರಿಯ ದಡದಲ್ಲಿ ನೆಲೆ ನಿಂತನು. ಶೂರ ಪದ್ಮಾಸುರ ತಾರಕಾದಿ ದೈತ್ಯರ ಜನನ. ಪೂರ್ವದಲ್ಲಿ ಕಶ್ಯಪ ಮುನಿಯು ಅದಿತಿ ದೇವಿಯಲ್ಲಿ ಬಲಿಷ್ಠರೂ ಪರಾಕ್ರಮಿಗಳೂ ಆದ 60 ಕೋಟಿ ದೈತ್ಯರನ್ನು ಸೃಷ್ಟಿ ಮಾಡಿದನು. ಅವರಿಗೆ ಅಧಿಪತಿಯು ಅಸುರೇಂದ್ರ ಎಂಬುವನು ಆಗಿದ್ದನು. ಪಾಲು ಭಾಗವನ್ನು ಅಪೇಕ್ಷಿಸಿ ದೇವತೆಗಳಿಗೂ ದೈತ್ಯರಿಗೂ ಪರಸ್ಪರವಾಗಿ ಜಯದ ಅಭಿಲಾಷೆಯಿಂದ ಭಯಂಕರವಾದ ಯುದ್ಧವು ನಡೆಯಿತು. ಆ ದೇವಾಸುರ ಯುದ್ಧದಲ್ಲಿ ವಿಷ್ಣುವಿನಿಂದ ಕೂಡಿದ್ದ ದೇವತೆಗಳೇ ಜಯಶಾಲಿಗಳಾಗಿ ದೈತ್ಯರನ್ನು ಗೆದ್ದರು. ಸೋತು ಹೋದ ದೈತ್ಯರೆಲ್ಲರೂ ಅಸುರೇಂದ್ರನೊಡನೆ ಪಾತಾಳಕ್ಕೆ ಹೋದರು. ಪಾತಾಳ ಲೋಕದಲ್ಲಿದ್ದ ಅಸುರೇಂದ್ರನಿಗೆ ಮಂಗಳಕೇಶಿ ಎಂಬ ಪತ್ನಿಯಲ್ಲಿ ಒಬ್ಬ ಮಗಳು ಹುಟ್ಟಿದಳು. ಆಕೆಯು ಆಶ್ಚರ್ಯಕರವಾದ ರೂಪ ಸೌಂದರ್ಯವುಳ್ಳವಳಾಗಿ ತರುಣರ ಮನಸ್ಸನ್ನೇ ಮೋಹಪಡಿಸತಕ್ಕವಳಾಗಿದ್ದಳು. ದಿವ್ಯವಾದ ದೇಹ ಕಾಂತಿಯುಳ್ಳವಳಾಗಿ ಎರಡನೇ ಮಾಯಾದೇವಿಯೋ ಎಂಬಂತಿದ್ದಳು. ಇಂಥ ಅತಿ ಸುಂದರ ಮಾಗೆ ಎಂಬ ಮಗಳನ್ನು ತಂದೆಯಾದ ಅಸುರೇಂದ್ರನು ಕಶ್ಯಪರ ಸಮೀಪಕ್ಕೆ ಕಳುಹಿಸಿದನು. ಆಕೆಯು ಕಶ್ಯಪರ ಬಳಿಗೆ ಬಂದು ಭಕ್ತಿಯಿಂದ ವಂದಿಸಿ ಮಕ್ಕಳನ್ನು ಕೊಡಬೇಕೆಂದು ಬೇಡಿದಳು. ಆ ಸುಂದರಿಯನ್ನು ಕಂಡು ಮನ್ಮಥ ಪೀಡಿತನಾದ ಕಶ್ಯಪ ಮುನಿಯು ಆಕೆಯೊಡನೆ ಕ್ರೀಡಿಸಿದನು. ಆಗ ಅವಳಲ್ಲಿ ಮಹತ್ತಾದ ದೇಹಬಲ ಪರಾಕ್ರಮಗಳುಳ್ಳ ಶೂರ ಪದ್ಮಾಸುರ ಸಿಂಹವಕ್ತ್ರ ಗಜಾಸ್ಯ ತಾರಕಾಸುರ ಎಂಬ 4 ಮಕ್ಕಳು ಹುಟ್ಟಿದರು. ಈ 4 ಮಂದಿ ಮಾಯೆಯ ಮಕ್ಕಳು ಲೋಕದಲ್ಲಿ ಅತ್ಯಂತ ಕ್ರೂರರೆಂದು ಪ್ರಸಿದ್ಧರಾದರು. ಮಾಯೆಯ ಆ ಮಕ್ಕಳನ್ನು ಕರೆದುಕೊಂಡು ತಂದೆಯ ಮನೆಗೆ ಬಂದಳು. ದೈತ್ಯರಾಜನಾದ ಅಸುರೇಂದ್ರನು ಬಲಶಾಲಿಗಳಾದ ಆ ಮಕ್ಕಳನ್ನು ಕಂಡು ಆನಂದಪಟ್ಟನು. ಒಂದು ದಿನ ಆ ಮಕ್ಕಳೊಡನೆ ದೈತ್ಯರಾಜ ಹೀಗೆಂದನು: ಎಲೈ ಮಕ್ಕಳಿರ, ಗುರುಗಳಾದ ಶುಕ್ರಾಚಾರ್ಯರನ್ನು ಎಡೆಬಿಡದೆ ಸೇವಿಸಿ ಶ್ರೇಷ್ಠವಾದ ಮಂತ್ರವನ್ನು ಕಲಿತು ತಪಸ್ಸು ಮಾಡಿರಿ. ಅದರಂತೆಯೇ ಶೂರ ಪದ್ಮನೇ ಮೊದಲಾದ 4 ಜನರು ಅಸುರೇಂದ್ರನ ಮಾತಿನಂತೆ ಶುಕ್ರಾಚಾರ್ಯರ ಬಳಿಗೆ ಹೋಗಿ ವಂದಿಸಿದರು. ಶುಕ್ರಾಚಾರ್ಯರು ಅವರನ್ನೆತ್ತಿ ಆಶೀರ್ವದಿಸಿ ಪಂಚಾಕ್ಷರವೆಂಬ ಶ್ರೇಷ್ಠ ಮಂತ್ರವನ್ನು ಅವರಿಗೆ ಉಪದೇಶಿಸಿದರು. ಆ ಶಿಷ್ಯರಿಗೆ ಹಿತವನ್ನು ಮಾಡತಕ್ಕಂತಹ ಅನೇಕ ಅಸ್ತ್ರ ಮಂತ್ರವನ್ನು ಉಪದೇಶಿಸಿದರು. ಆ ದೈತ್ಯ ಬಾಲಕರನ್ನು ಪ್ರೀತಿಯಿಂದ ಕಂಡು ಹೀಗೆಂದರು: ಎಲೈ ಮಕ್ಕಳಿರ, ನಿಮ್ಮ ಇಷ್ಟಾರ್ಥಗಳನ್ನು ಕೊಡತಕ್ಕ ನನ್ನ ಮಾತನ್ನು ಕೇಳಿರಿ. ಭೂಮಿಯ ಉತ್ತರ ದಿಕ್ಕಿನ ಭಾಗದಲ್ಲಿ ಪವಿತ್ರವಾದ ವಟದ್ವೀಪದಲ್ಲಿ ರುದ್ರದೇವರನ್ನು ಪೂಜಿಸಿ ವೀರಯಾಗವನ್ನು ಮಾಡಿರಿ. ದೃಢ ಭಕ್ತಿಯಿಂದ ರುದ್ರದೇವರನ್ನು ಕುರಿತು ತಪಸ್ಸನ್ನು ಮಾಡಿರಿ. ಆ ಪರಮೇಶ್ವರನ ಅನುಗ್ರಹದಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುವುವು. ಹೀಗೆಂದು ಶೂರ ಪದ್ಮಾದಿಗಳನ್ನು ಶುಕ್ರಾಚಾರ್ಯರು ಕಳುಹಿಸಿದರು. ಗುರು ಶುಕ್ರಾಚಾರ್ಯರು ಹೇಳಿದಂತೆ ಆ ದೈತ್ಯ ಶ್ರೇಷ್ಠರು ವಟದ್ವೀಪಕ್ಕೆ ಹೋದರು. ಅಲ್ಲಿ ಶಿವನನ್ನು ಧ್ಯಾನಿಸುತ್ತಾ ವೀರಯಾಗವನ್ನು ಮಾಡಿದರು. ಅಗ್ನಿಕುಂಡದ ಮಧ್ಯದಲ್ಲಿ ವಜ್ರದ ಕಂಬವನ್ನು ನೆಟ್ಟು ಆ ಕಂಬದ ತುದಿಯಲ್ಲಿ ತಲೆ ಕೆಳಗಾಗಿ ಕಾಲು ಮೇಲೆ ಮಾಡಿ ಅಲುಗಾಡದೆ ತಪಸ್ಸು ಮಾಡಿದರು. ಆ ಬೆಂಕಿಯ ಜ್ವಾಲೆಯಿಂದ ಮೈ ಸುಡುತ್ತಿದ್ದರೂ ಹೆದರಲಿಲ್ಲ. ಅವರ ಆ ಭಯಂಕರ ತಪಸ್ಸಿನಿಂದ ಸಮಸ್ತ ದಿಕ್ಕುಗಳು ಸುಟ್ಟು ಹೋದವು. ಸಮುದ್ರಗಳೆಲ್ಲ ಉಕ್ಕಿದವು. ಭೂಮಿಯು ನಡುಗಿತು. ಭೂಕಂಪನವಾಯಿತು. ಹೀಗೆ ತಪಸ್ಸು ಮಾಡುವ ಆ ದೈತ್ಯರನ್ನು ರುದ್ರದೇವರು ಅನೇಕ ರೀತಿಯಿಂದ ಪರೀಕ್ಷಿಸಿ ಅವರ ಮನಸ್ಸಿನ ದೃಢತ್ವವನ್ನು ತಿಳಿದು ಅವರ ಕಣ್ಣೆದುರಿಗೆ ಪ್ರತ್ಯಕ್ಷನಾದನು. ದೈತ್ಯಾಸುರರ ಕಠಿಣ ತಪಸ್ಸಿಗೆ ಮೆಚ್ಚಿ ಶಿವನು: ಎಲೈ ಬಾಲಕರಿರ, ನಿಮಗೆ ವರವನ್ನು ಕೊಡಲು ಬಂದಿರುತ್ತೇನೆ. ಯಾವ ವರವನ್ನು ಬೇಕಾದರೂ ಕೇಳಿ ಎನ್ನಲು ಆ ದೈತ್ಯರು ಕಣ್ಣುಗಳನ್ನು ತೆರೆದು ಕರುಣಾಳುವಾದ ಶಂಕರನನ್ನು ಕಂಡರು. ಭೂಮಿಯಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಅನೇಕ ಸ್ತೋತ್ರಗಳನ್ನು ಸ್ತುತಿಸಿದರು. ಆಮೇಲೆ ಕೈ ಮುಗಿದುಕೊಂಡು ಆಶ್ಚರ್ಯಕರವಾದ ಈ ವರವನ್ನು ಎಲ್ಲರೂ ಕೇಳಿದರು. ಎಲೈ ಪರಮೇಶ್ವರನೇ, ಇಂದ್ರಾದಿ ದೇವತೆಗಳು, ಮನುಷ್ಯರು, ಸರ್ಪರು, ರಾಕ್ಷಸರು ಸಹ ನಮ್ಮನ್ನು ಕೊಲ್ಲಬಾರದು ಮತ್ತು ಸಹಸ್ರ ಬ್ರಹ್ಮಾಂಡಗಳಿಗೆ ನಾವು ಅಧಿಪತಿಗಳಾಗಬೇಕು. ಹೀಗೆಂದು ಕೇಳಿ ಆ ಶಂಕರನ ಮಾಹಿಯಿಂದ ಮೋಹಿತರಾಗಿ ತಮ್ಮೊಳಗೆ ಪರಸ್ಪರವಾಗಿ ಆಲೋಚಿಸಿ ರುದ್ರದೇವರಿಗೆ ಮಕ್ಕಳಿಲ್ಲವೆಂದು ತಿಳಿದು ಕುತೂಹಲದಿಂದ ಮತ್ತೊಂದು ವರವನ್ನು ಕೇಳಿಕೊಂಡರು. ಎಲೈ ಮಹಾದೇವನೇ, ನಿನ್ನ ಮಗನೊಬ್ಬನನ್ನು ಬಿಟ್ಟು ವಿಷ್ಣುವಿನಿಂದಾಗಲಿ ಬ್ರಹ್ಮನಿಂದಾಗಲಿ ನಿನ್ನಿಂದಾಗಲಿ ನಾವು ಅವಧ್ಯರಾಗಬೇಕು ಎಂದು ಕೇಳಲು ಅವರಿಗೆ ಹರನು ಆ ವರವನ್ನು ಕೊಟ್ಟು ಹೋದನು. ರುದ್ರದೇವರ ವರದಿಂದ ಸಂತುಷ್ಟರಾದ ಆ ಮಾಯೆಯ ಮಕ್ಕಳೆಲ್ಲರೂ ತಮ್ಮ ಸ್ಥಳಕ್ಕೆ ಬಂದರು. ಸಮುದ್ರದಲ್ಲಿ ಮಯನೆಂಬ ದೈತ್ಯ ಶಿಲ್ಪಿಯಿಂದ ಶ್ರೇಷ್ಠವಾದ ಪಟ್ಟಣವನ್ನು ಮಾಡಿಸಿದರು. ನೀರಿನ ಕಂದಕವುಳ್ಳ ಆಶ್ಚರ್ಯಕರವಾದ ವೀರ ಮಹೇಂದ್ರಕ ಎಂಬ ಆ ಪಟ್ಟಣದಲ್ಲಿ ಈ 4 ಆವಾಸ ಮಾಡಿಕೊಂಡು ಸ್ವರ್ಗದಿಂದ ದೇವತೆಗಳನ್ನು ಓಡಿಸಿಬಿಟ್ಟರು. ಹಾಗೆ ಬ್ರಹ್ಮಾಂಡಗಳಲ್ಲಿ ಶೂರ ಪದ್ಮಾಸುರನು ತಮ್ಮವರಾದ ದೈತ್ಯೇಂದ್ರರನ್ನು ಅಧಿಕಾರದಲ್ಲಿಟ್ಟು ಸರ್ವ ಭೋಗಗಳನ್ನು ಭೋಗಿಸಿದರು. ಷಣ್ಮುಖ.
ಷಣ್ಮುಖಾಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ಜನನ. ಬ್ರಹ್ಮಾಂಡದಲ್ಲಿ ದೈತೀಂದ್ರರು ತಮ್ಮ ಸಂಪೂರ್ಣ ಅಧಿಪತ್ಯವನ್ನು ಸ್ಥಾಪಿಸಿದರು. ಕಂಡ ಕಂಡ ವಸ್ತುಗಳನ್ನು ಪ್ರಹರಿಸುತ್ತಾ, ಸಾಧುಗಳನ್ನು ಪೀಡಿಸುತ್ತಾ ವರದರ್ಪದಿಂದ ನಿರ್ಭಯರಾಗಿದ್ದರು. ತಾರಕಾಸುರನೆಂಬ ಪ್ರಬಲ ದೈತ್ಯನು ಕ್ರೌಂಚ ಪರ್ವತವನ್ನು ಕೋಟೆಯನ್ನಾಗಿ ಮಾಡಿಕೊಂಡು ವಾಸ ಮಾಡಿಕೊಂಡಿದ್ದನು. ಇವನ ಉಪಟಳದಿಂದ ಸಕಲ ದಿಕ್ಪಾಲಕರು ನಿದ್ರಾಹಾರ ಮತ್ತು ವಿಶ್ರಾಂತಿ ಇಲ್ಲದೆ ತಲ್ಲಣಿಸುತ್ತಿದ್ದರು. ತ್ರೈಲೋಕ್ಯವು ಮಹಾಭೀತಿಯಿಂದ ನಡುನಡುಗಿ ನರಳುತ್ತಿತ್ತು. ಇಂತಹ ಘೋರ ಸಂಕಟವನ್ನು ಬ್ರಹ್ಮನಿಗೆ ದೇವತೆಗಳು ವಿಜ್ಞಾಪಿಸಲು ಬ್ರಹ್ಮನು ಬಹಳ ಚಿಂತಿಸಿ ಹೀಗೆ ಹೇಳಿದನು. ಎಲೈ ಇಂದ್ರಾದಿಗಳಿರ, ಈ ದುಸ್ಸಹವಾದ ತಾರಕನ ತೇಜಸ್ಸನ್ನು ಅಡುಗಿಸಬೇಕಾದರೆ ಶಿವ ತೇಜೋಮಯವಾದ ಷಣ್ಮುಖನನ್ನು ಬಿಟ್ಟರೆ ಇನ್ಯಾರೂ ಸಮರ್ಥರಲ್ಲ. ದಕ್ಷ ಯಜ್ಞದಲ್ಲಿ ಸತಿಯು ಯೋಗಾಗ್ನಿಯಿಂದ ತನ್ನ ಶರೀರವನ್ನು ಬಿಟ್ಟಳು. ಈಶ್ವರನು ಜಿತೇಂದ್ರಿಯನಾಗಿ ಹಿಮವತ್ ಪರ್ವತದಲ್ಲಿ ತಪಸ್ಸು ಮಾಡುತ್ತಿರುವನು. ಪರ್ವತ ರಾಜಕುಮಾರಿಯಾಗಿ ಸತಿಯು ಅಲ್ಲಿಯೇ ಅವತರಿಸಿರುವಳು. ಯವನೋ ಮುಖಿಯಾದ ಆ ಭುವನ ಜನನಿಯು ತಂದೆಯ ಅಪ್ಪಣೆಯಿಂದ ಮಹೇಶ್ವರನನ್ನು ನಿರಂತರ ಸೇವಿಸುತ್ತಿದ್ದರೂ ಕಾಮ ಸಂಕಲ್ಪರಹಿತವಾದ ಪರಮೇಶ್ವರನು ನಿರ್ವಿಕಾರನಾಗಿಯೇ ಇದ್ದಾನೆ. ಪಾರ್ವತಿಯ ಅಸಾಮಾನ್ಯ ಲಾವಣ್ಯ ತಾರುಣ್ಯ ವಿಲಾಸಗಳೆಂದು ಈಶ್ವರನಲ್ಲಿ ಸಲ್ಲವು. ಹೇಗಾದರೂ ಮಹೇಶ್ವರನು ಪಾರ್ವತಿಯನ್ನು ಮೋಹಿಸುವಂತೆ ಮಾಡಲು ಮನ್ಮಥನೇ ಶಕ್ತನಾದವನು. ಅವನನ್ನು ಕಳುಹಿಸಿ ಈ ಕಾರ್ಯವನ್ನು ನೆರವೇರಿಸಿದರೆ ಈ ಸಂಕಟವು ಪರಿಹಾರವಾಗುವುದು. ಅತ್ಯಂತ ಕಷ್ಟಕರವಾದ ಈ ಕಾರ್ಯದಲ್ಲಿ ಬಹು ಜಾಗರೂಕರಾಗಿ ಸಾಧಿಸಿರಿ. ಇದರಿಂದ ಸಂತುಷ್ಟರಾದ ಇಂದ್ರಾದಿಗಳು ಮನ್ಮಥನನ್ನು ಪ್ರೋತ್ಸಾಹಗೊಳಿಸಿ ಶಿವನ ತಪೋವನಕ್ಕೆ ಕಳುಹಿಸಲು ಕಾಲಕಾಲನ ಕರಾಳ ರೂಪವನ್ನು ಕಂಡೊಡನೆಯೇ ಕಾಮನ ಕೈಯಿಂದ ಕೈದುಗಳು ಕಳಚಿಬಿದ್ದವು. ಈ ಸಮಯಕ್ಕೆ ಸರಿಯಾಗಿ ತ್ರಿಭುವನ ಸೌಂದರ್ಯ ದೇವತೆಯಾದ ಭವಾನಿಯು ವಸಂತಕುಮಾರ ಭರಣಳಾಗಿ ಬಂದಳು. ಈಶ್ವರನು ಯೋಗ ಧಾರಣೆಯನ್ನು ಬಿಟ್ಟನು. ಪಾರ್ವತಿಯು ನಮಸ್ಕರಿಸಲು, ಪಾರ್ವತಿ ಅನುರೂಪನಾದ ವರನನ್ನು ನೀನು ಪಡೆ ಎಂದು ನಿರೂಪಿಸಲು, ಲಜ್ಜಿತಳಾಗಿ ತಾನು ತಂದಿದ್ದ ಕಮಲ ಮಣಿಯ ಜಪಸರವನ್ನು ಕೊಡಲು ಕೈ ನೀಡಿದಳು. ಭಕ್ತ ಪ್ರಿಯನಾದ ಮಹೇಶನು ಮಾಲೆಯನ್ನು ತೆಗೆದುಕೊಳ್ಳಲು ಕೈ ಚಾಚಿದನು. ಈ ಸಂಧಿಯಲ್ಲಿ ಕಂದರ್ಪನು ತನ್ನ ಕಾರ್ಯವನ್ನು ನೆರವೇರಿಸಲು ಸಕಾಲ ಎಂದು ತಿಳಿದು ಸಮ್ಮೋಹನವೆಂಬ ಅಸ್ತ್ರವನ್ನು ಬಿಟ್ಟನು. ಅದರಿಂದ ಮನಸ್ಸು ವಿಕಾರವಾಗಲು ಸ್ವಾಭಿಲಾಷ ದೃಷ್ಟಿಯಿಂದ ಉಮೆಯ ಮುಖವನ್ನು ನೋಡಿದೊಡನೆಯೇ ಆಕೆಯೂ ತನ್ನ ಅಭಿಲಾಷೆಯನ್ನು ಮಂದಹಾಸದಿಂದ ಸೂಚಿಸಿ ಲಜ್ಜೆಯಿಂದ ತಲೆ ಬಾಗಿಸಿ ನಿಂತಳು. ಮಹೇಶನು ಮತ್ತೆ ಮನಸ್ಸನ್ನು ತಡೆದು ಧ್ಯಾನಿಸಿ ನೋಡಲಾಗಿ ತನ್ನನ್ನೇ ಗುರಿಯಿಟ್ಟು ಬಾಣ ಬಿಡುವ ಮನ್ಮಥನನ್ನು ನೋಡಿ ಕೋಪದಿಂದ ಮೂರನೇ ಕಣ್ಣುರಿಯನ್ನೆರಚಿ ದಹಿಸಿಬಿಟ್ಟು ಆ ಸ್ಥಳವನ್ನೇ ಬಿಟ್ಟು ಅದೃಶ್ಯನಾದನು. ಭಗ್ನೋತ್ಸಾಹರಾದ ದೇವತೆಗಳು ದಿಕ್ಕು ದಿಕ್ಕಿಗೆ ಚದುರಿ ಹೋದರು. ತನ್ನ ರೂಪಾಕೃತಿಗಳನ್ನು ನಿಂದಿಸುತ್ತಾ ಧೀರಳಾಗಿ ಪಾರ್ವತಿಯು ಭಯಂಕರವಾದ ತಪಸ್ಸಿನಿಂದ ಮಹೇಶ್ವರನನ್ನು ವಶ ಮಾಡಿಕೊಳ್ಳಲು ಗೌರಿ ತೀರ್ಥದಲ್ಲಿ ತಪಸ್ಸಿಗೆ ಪ್ರಾರಂಭಿಸಿ ಪರಮೇಶ್ವರನನ್ನು ಆರಾಧಿಸುತ್ತಿರಲು ಕರುಣಾಮಯನಾದ ಶಂಕರನು ಜಟವಲ್ಕಲವನ್ನು ಧರಿಸಿ ಭಸ್ಮರುದ್ರಾಕ್ಷಿಗಳಿಂದ ಅಲಂಕೃತನಾಗಿ ಪ್ರಜ್ವಲಿತ ಬ್ರಹ್ಮ ತೇಜಸ್ಸಿನಿಂದ ಕೂಡಿದವನಾಗಿ ಪಾರ್ವತಿಯ ತಪೋವನವನ್ನು ಪ್ರವೇಶಿಸಿದನು. ಪಾರ್ವತಿಯಿಂದ ಸತ್ಕೃತನಾಗಿ ತನ್ನಲ್ಲಿ ಆಕೆಗೆ ಇರುವ ಅವಿಚಲಿತವಿದ್ದ ಸ್ಥೈರ್ಯವನ್ನು ನೋಡಿ ಸುಪ್ರೀತನಾಗಿ ತಪಸ್ಸಿನ ಫಲರೂಪವಾದ ಪಾಣಿಗ್ರಹಣಾಭಿಲಾಷಿಯನ್ನು ಸೂಚಿಸಿದನು. ಇದರಿಂದ ಸುಪ್ರೀತ ಮಾನಸಿಯಾದ ಪಾರ್ವತಿಯು ಈ ವೃತ್ತಾಂತವನ್ನು ಹಿಮವಂತನಿಗೆ ತಿಳಿಸಿದಳು. ಪರ್ವತರಾಜನ ರಾಜಧಾನಿಯಾದ ಔಷಧಿಪ್ರಸ್ಥ ಎಂಬಲ್ಲಿ ಗೌರಿಶಂಕರ ಕಲ್ಯಾಣ ಮಹೋತ್ಸವವು ಯಥಾವಿಧಿಯಾಗಿ ನೆರವೇರಿತು. ಹೀಗೆ ದೇವತೆಗಳ ಉದ್ದೇಶವು ಹೆಜ್ಜೆ ಹೆಜ್ಜೆಗೂ ವಿಘ್ನಿತವಾಗಿರಲು ಬ್ರಹ್ಮಾದಿಗಳೇ ಆಲೋಚಿಸಿ ಅಗ್ನಿಯನ್ನು ಅವರಲ್ಲಿಗೆ ಕಳುಹಲು, ಅಗ್ನಿಯು ಪಾರಿವಾಳ ಹಕ್ಕಿಯ ರೂಪದಿಂದ ಅವರ ಕ್ರೀಡಾಗೃಹವನ್ನು ಪ್ರವೇಶಿಸಲು ಪರಮೇಶ್ವರನು ಇದನ್ನು ತಿಳಿದು ತನ್ನ ದುಸ್ಸಹವಾದ ವೀರ್ಯವನ್ನು ಅಗ್ನಿಗೆ ಕೊಟ್ಟನು. ಅದನ್ನು ಸಹಿಸಲಾರದೆ ಆ ವೀರ್ಯವನ್ನು ಅಗ್ನಿಗೆ ಇಡಲು ಹೋಗಿ ಗಂಗೆಯು ಸ್ವಲ್ಪ ದಿವಸ ಧರಿಸುವುದರಿಂದಲೇ ಆರಿಹೋಗಿ ಮದೆ ಹುಲ್ಲಿನ ಕಾಡಿನಲ್ಲಿ, ಅಂದರೆ ಶರವಣದ ಕಾಡಿನಲ್ಲಿ ಪರಿತ್ಯಾಗ ಮಾಡಿದಳು. ಅಮೋಘವಾದ ಆ ತೇಜಸ್ಸು ಕುಮಾರ ಕೃತಿಯಾಗಿ ರೋಧಿಸುತ್ತಿರಲು ಆರು ಜನ ಕೃತಿಕೆಗಳು ಬಂದು ಆ ಶಿಶುವಿಗೆ ಸ್ತನ್ಯವನ್ನು ಕುಡಿಸಿದರು. ಆ ಮಗುವು ಆರು ಮೊಗಗಳಿಂದ ಹಾಲನ್ನು ಕುಡಿದು ಷಣ್ಮುಖನೆಂಬ ನಾಮವನ್ನು ಧರಿಸಿತು. ಈ ಸಂಗತಿಯನ್ನು ತಿಳಿದ ಪಾರ್ವತಿ ಪರಮೇಶ್ವರರು ಬಂದು ಆ ಮಗುವನ್ನು ತೆಗೆದುಕೊಂಡು ಹೋಗಿ ಶುಭ ದಿವಸದಲ್ಲಿ ಆಗ್ನೇಯ ಗಂಗಾಸುತ ಶರವಣ ಭವ ಕಾರ್ತಿಕೇಯ ಪಾರ್ವತಿ ನಂದನ ಷಣ್ಮುಖ ಸ್ಕಂದ ಸುಬ್ರಹ್ಮಣ್ಯನೆಂಬ ನಾಮಗಳನ್ನು ಮೊದಲು ಹೇಳಿದ ಒಂದೊಂದು ಕಾರಣಗಳಿಂದ ಜಗತ್ ಪ್ರಸಿದ್ಧವನ್ನಾಗಿ ಮಾಡಿದರು. ಶ್ರೀಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯೇಶ್ವರನು ನೆಲೆ ನಿಂತ ಬಗೆ ಪ್ರಚಂಡ ತೇಜಸ್ವಿಯಾದ ಕುಮಾರನ ಬಾಲಲೀಲೆಗಳನ್ನು ನೋಡಿ ನಲಿಯುತ್ತಾ ಪುಟ್ಟ ಬಾಲಕನಿರುವಾಗಲೇ ರಹಸ್ಯವಾದ ಧನುರ್ವಿದ್ಯೆಯನ್ನು ಕಲಿಸಿದರು. ಪಾರ್ವತಿಯು ಪ್ರಿಯಪುತ್ರನಾದ ಷಣ್ಮುಖ ಸ್ವಾಮಿಗೆ ಸರ್ವತ್ರ ಜಯವನ್ನುಂಟು ಮಾಡುವ ಶಕ್ತಿ ಎಂಬ ಆಯುಧವನ್ನು ಪ್ರದಾನ ಮಾಡಿದಳು. ಬ್ರಹ್ಮಾದಿಗಳ ಪ್ರಾರ್ಥನೆಯನ್ನು ಅಂಗೀಕರಿಸಿ ಕುಮಾರನನ್ನು ಸಂಹಾರಾರ್ಥವಾಗಿ ಕಳುಹಿಸಿದಳು.
ಶ್ರೀ ಕುಮಾರಸ್ವಾಮಿಯ ಜೊತೆಗೆ ಪಾರ್ವತೀ ದೇವಿಯ ದೇಹದಿಂದ ಜನಿಸಿದ ಮಹಾಬಲಶಾಲಿಗಳು ಪರಾಕ್ರಮಿಗಳು ಆದ ವೀರಬಾಹುವೆ ಮೊದಲಾದ ವೀರರಾದ 9 ಮಂದಿಯನ್ನು ಕಳುಹಿಸಿದಳು. ಹೀಗೆ ಎಲ್ಲರನ್ನೂ ಕೂಡಿಕೊಂಡ ಕುಮಾರಸ್ವಾಮಿಯು ತನ್ನ ಶಕ್ತಿಯಾಯುಧದಿಂದ ಕ್ರೌಂಚ ಪರ್ವತವನ್ನು ಪುಡಿ ಮಾಡಿ ಯುದ್ಧದಲ್ಲಿ ತಾರಕಾಸುರನನ್ನು ಅವನ ಸೇನಾ ಜನರನ್ನು ನಿಮಿಷ ಮಾತ್ರದಲ್ಲಿಯೇ ನಿಗ್ರಹಿಸಿ ತನ್ನ ಕ್ರೋಧಾಗ್ನಿಯಿಂದ ತಾರಕನ ರಾಜ್ಯವನ್ನು ಭಸ್ಮ ಮಾಡಿದನು. ಸಮುದ್ರ ಮಧ್ಯದಲ್ಲಿ ಮಯನಿಂದ ನಿರ್ಮಿತವಾದ ವೀರ ಮಹೇಂದ್ರ ನಗರವನ್ನು ಸಮುದ್ರದಲ್ಲಿ ಮುಳುಗಿಸಿ ಮಂತ್ರಿ ಸೇನಾನಿಗಳನ್ನು ಕೊಂದು ಸಸೈನ್ಯರಾದ ಗಜಾಸ್ಯ ಸಿಂಹವಕ್ರರನ್ನು ಅಸ್ತ್ರಜ್ವಾಲೆಯಿಂದ ದಹಿಸಿದನು. ಶೂರ ಪದ್ಮನನ್ನು ಸೆಳೆದುಕೊಂಡು ಸೀಳಿ ಒಂದು ಹೋಳನ್ನು ನವಿಲನ್ನಾಗಿಯೂ ಇನ್ನೊಂದು ಹೋಳನ್ನು ಕೋಳಿಯನ್ನಾಗಿಯೂ ನಿರ್ಮಾಣ ಮಾಡಿದನು. ನವಿಲನ್ನು ವಾಹನವನ್ನಾಗಿಯೂ ಕೋಳಿಯನ್ನು ರಥಧ್ವಜವನ್ನಾಗಿಯೂ ಮಾಡಿಕೊಂಡು ಸಕಲ ರಾಕ್ಷಸರ ಕುಲವನ್ನು ನಾಶಪಡಿಸಿದರು. ಮುಂದೆ ಕುಮಾರಸ್ವಾಮಿಯು ತನ್ನ ಪ್ರಮರ್ಥ ಗಣಗಳೊಡನೆ ಸ್ವಾಮಿ ಕಾರ್ತಿಕವೆಂಬ ಸ್ಥಳಕ್ಕೆ ಹೋಗಿ ವಿಶ್ವಕರ್ಮನನ್ನು ಕರೆಯಿಸಿ ಅಲ್ಲೊಂದು ಪಟ್ಟಣವನ್ನು ನಿರ್ಮಾಣ ಮಾಡಿಸಿ ಸುಂದರವಾದ ಆ ಪಟ್ಟಣದಲ್ಲಿ ನೆಲೆಯಾದನು. ಶ್ರೀ ಸುಬ್ರಹ್ಮಣ್ಯನ ವಿವಾಹ ಮಹೋತ್ಸವ. ದೈತ್ಯಾಸುರರನ್ನು ಸಂಹರಿಸಿ ಬಂದ ಸುಬ್ರಹ್ಮಣ್ಯ ಅಂದರೆ ಕುಮಾರಸ್ವಾಮಿ ಸ್ವಾಮಿಯನ್ನು ದೇವತೆಗಳು ಮುನಿಗಳು ಅನೇಕ ಸ್ತೋತ್ರಗಳಿಂದ ಸ್ತುತಿಸಿ ನಮಸ್ಕರಿಸಿದರು. ಅಪ್ಸರ ಸ್ತ್ರೀಯರು ಕುಣಿದರು. ಗಂಧರ್ವ ಶ್ರೇಷ್ಠರು ಹಾಡಿದರು. ದೇವಲೋಕದ ದುಂದುಭಿ ಮೊದಲಾದ ವಾದ್ಯಗಳು ಶಬ್ದಗೈದವು. ಗೋರಖನೇ ಮೊದಲಾದ ಸಿದ್ಧರು ವಸಿಷ್ಠರೇ ಮೊದಲಾದ ಮಹಾಮುನಿಗಳು ಅನಂತ ಶೇಷಿನಿ ಮೊದಲಾದ ಸರ್ಪಗಣಗಳು ಶ್ರೀ ಕುಮಾರಸ್ವಾಮಿಯನ್ನು ನೋಡುವ ಕುತೂಹಲದಿಂದ ಬಂದರು. ಆಗ ವಾಸುಕಿ ಎಂಬ ನಾಗರಾಜನು ತನ್ನ ಅನುಚರರೊಡನೆ ಕುಟುಂಬ ಸಮೇತನಾಗಿ ಅಲ್ಲಿಗೆ ಬಂದನು. ಶಂಕರ ಪುತ್ರನಾದ ಸುಬ್ರಹ್ಮಣ್ಯನು ಶತ್ರುಗಳನ್ನು ಕೊಂದು ಪ್ರಸನ್ನನಾಗಿದ್ದಾನೆಂದು ತಿಳಿದು ದೇವೇಂದ್ರನು ಸುಂದರಿಯಾದ ತನ್ನ ಮಗಳನ್ನು ಆತನಿಗೊಪ್ಪಿಸಿ, ಕುಮಾರಸ್ವಾಮಿಯೇ, ಈಕೆಯು ದೇವಸೇನೆ ಎಂಬ ಮಧುರ ಭಾಷಣಿಯಾದ ನನ್ನ ಮಗಳು. ಈಕೆಯನ್ನು ಸ್ವೀಕರಿಸಿ ದೇವಸೇನಾಪತಿಯಾಗಿ ನಮ್ಮನ್ನೆಲ್ಲ ಕಾಪಾಡು ಎಂದು ದೇವೇಂದ್ರನು ಹೇಳಲು, ಆತನ ಮಾತನ್ನು ಕೇಳಿ ಷಣ್ಮುಖನು ದೇವೇಂದ್ರನೇ, ಸ್ವಾಮಿ ಕಾರ್ತಿಕವೆಂಬ ನನ್ನ ಪಟ್ಟಣದಲ್ಲಿ ಮುನಿಗಳಿಂದಲೂ ದೇವತೆಗಳ ಸಮೂಹಗಳಿಂದಲೂ ಕೂಡಿಕೊಂಡು ವಿವಾಹವನ್ನಾರಂಭಿಸಿ ಆ ಮಹೋತ್ಸವದಲ್ಲಿ ಈ ಕನ್ಯೆಯನ್ನು ವರಿಸುವೆನು. ಈ ಮಾತನ್ನು ಕೇಳಿ ಎಲ್ಲರೂ ಸಂತೋಷಪಟ್ಟರು. ಆಗ ವಾಸುಕಿಯು ಸಹ್ಯ ಪರ್ವತದಲ್ಲಿರುವ ಮುನಿಗಳೊಡನೆ ಕೈ ಮುಗಿದುಕೊಂಡು ನಮಸ್ಕರಿಸಿ ತನ್ನ ಪ್ರಾರ್ಥನೆಯನ್ನು ಸುಬ್ರಹ್ಮಣ್ಯನಲ್ಲಿ ಭಿನ್ನವಿಸಲು ಹೇಳಿದನು. ಅದರಂತೆ ಮುನಿಗಳೆಂದರು, ಸ್ವಾಮಿಯಾದ ಸ್ಕಂದನೆ, ನೀನು ಸರ್ವಕ್ಕೂ ಸ್ವಾಮಿಯು, ವಂದಿಸಿದವರ ದುಃಖವನ್ನು ಪರಿಹರಿಸುವವನು. ಪೂರ್ವದಲ್ಲಿ ಗರುಡನ ಪೆಟ್ಟಿನಿಂದ ವಾಸುಕಿಯು ಬಹಳ ದುಃಖಪಟ್ಟಿರುತ್ತಾನೆ. ಆ ಕಷ್ಟ ಪರಿಹಾರಕ್ಕಾಗಿ ತಪಸ್ಸಿನಿಂದ ರುದ್ರದೇವರನ್ನು ಸಂತೋಷಪಡಿಸಿದನು. ಆಗ ರುದ್ರದೇವರು, ಯಾವಾಗ ಸುಬ್ರಹ್ಮಣ್ಯನು ಶೂರ ಪದ್ಮಾಸುರನನ್ನು ಕೊಂದು ಕುಮಾರ ಪರ್ವತಕ್ಕೆ ಬರುವನೋ ಆಗ ನಿನ್ನ ಇಷ್ಟ ಸಿದ್ಧಿಯು ಆಗುವುದು ಎಂದು ವರವನ್ನಿತ್ತು ಅದೃಶ್ಯರಾದರು. ಅಂದಿನಿಂದ ಈ ನಾಗರಾಜನು ನಿನ್ನ ಆಗಮನವನ್ನೇ ನಿರೀಕ್ಷಿಸಿಕೊಂಡು ಈ ಪರ್ವತದಲ್ಲಿಯೇ ವಾಸ ಮಾಡುತ್ತಾ ರುದ್ರದೇವರಲ್ಲಿಯೇ ಮನಸ್ಸನ್ನಿಟ್ಟಿರುತ್ತಾನೆ. ಈ ವಾಸುಕಿಗೆ ಸರ್ವಜನರಿಂದಲೂ ಪೂಜತ್ವವನ್ನು ಕೊಟ್ಟು ಉದ್ಧರಿಸು. ಹೀಗೆಂದು ಹೇಳಿ ಆ ಸುಬ್ರಹ್ಮಣ್ಯನ ಪಾದಗಳಲ್ಲಿ ವಾಸುಕಿಯನ್ನು ದಂಡ ಪ್ರಣಾಮ ಮಾಡಿಸಿದರು. ಆಗ ಷಣ್ಮುಖನು ಋಷಿಗಳ ಮಾತನ್ನು ಕೇಳಿ ಸುಂದರವಾದ ಕುಮಾರಧಾರಾ ತೀರದಲ್ಲಿ ಸರ್ಪರಾಜನಾದ ವಾಸುಕಿಯು ನನ್ನ ಅಂಶದಿಂದ ಕೂಡಿಕೊಂಡು ನೀವು ಮಾಡುವ ಪೂಜೆಗೆ ಅರ್ಹನಾಗಲಿ. ಎಲ್ಲರೂ ನನ್ನ ಆಜ್ಞೆಯಿಂದ ತಮ್ಮ ಇಷ್ಟ ಸಿದ್ಧಿಯನ್ನು ಹೊಂದಲಿ. ಈ ಕ್ಷೇತ್ರವು ನನ್ನ ಪ್ರೀತಿಗೆ ಪಾತ್ರವಾಗಿ ಕುಮಾರಕ್ಷೇತ್ರವೆಂದು ಅಂದರೆ ಸುಬ್ರಹ್ಮಣ್ಯ ಕ್ಷೇತ್ರವೆಂದು ಪ್ರಸಿದ್ಧವಾಗುವುದು. ಮಹತ್ತಾದ ಪಾಪಗಳನ್ನು ಪರಿಹರಿಸತಕ್ಕದ್ದು, ಸರ್ವಾಭೀಷ್ಟಗಳನ್ನು ಕೊಡತಕ್ಕದ್ದು. ನಾನು ಪ್ರಸನ್ನನಾದ ಈ ದಿವಸವು ಸುಬ್ರಹ್ಮಣ್ಯ ಷಷ್ಠಿ ಎಂದು ಪ್ರಸಿದ್ಧವಾಗಿ ಈ ದಿನದಲ್ಲಿ ವಾರ್ಷಿಕ ಮಹೋತ್ಸವವು ನಡೆದು ಭಕ್ತರ ಅಭೀಷ್ಟ ಸಿದ್ಧಿಯಾಗಲಿ ಎಂದನು. ಅದರಂತೆ ಯಾರು ಕುಮಾರಧಾರಿಯಲ್ಲಿ ಸ್ನಾನ ಮಾಡಿ ಷಣ್ಮುಖನ ದರ್ಶನ ಮಾಡುತ್ತಾರೋ ಅಂತಹ ಮನುಷ್ಯರು ಸರ್ವಾಭೀಷ್ಟಗಳನ್ನು ಪಡೆದು ಮೋಕ್ಷ ಪ್ರಾಪ್ತಿಯಾಗುವುದರಲ್ಲಿ ಎರಡು ಮಾತಿಲ್ಲ. ನಾಗದೋಷ. ನಾಗದೋಷದ ಪರಿಗಣನೆ. ಯಾವುದೇ ವ್ಯಕ್ತಿಯ ಜಾತಕದಲ್ಲಿರುವ ರಾಹುವಿನ ಸ್ಥಿತಿಗತಿಗಳಿಂದ ಆ ವ್ಯಕ್ತಿಗೆ ನಾಗದೋಷ ಇದೆಯೋ ಇಲ್ಲವೋ ಎಂಬುದನ್ನು ವಿಮರ್ಶಿಸಲಾಗುತ್ತದೆ. ಜನ್ಮ ಲಗ್ನದ ಬಾಧಾದೀಪನು ರಾಹು ಸಂಪರ್ಕ ಹೊಂದಿದ್ದಾಗ, ರಾಹುಮಾಂದಿ ಯೋಗಗಳು ದುಸ್ಥಾನದಲ್ಲಿದ್ದಾಗ ಹಾಗೂ ರಾಹುವು ಕುಜ ಸಂಪರ್ಕ ಅಥವಾ ರವಿ ಸಂಪರ್ಕ ಹೊಂದಿ ದೋಷಗ್ರಸ್ತನಾಗಿದ್ದರೆ ಅಂತಹ ವ್ಯಕ್ತಿಗೆ ನಾಗದೋಷವಿದೆ ಎಂದು ಪರಿಗಣಿಸಲಾಗುತ್ತದೆ. ಇಷ್ಟೇ ಅಲ್ಲದೆ ರವಿ ರಾಹು ಯುತಿಗಳು ಕುಜ ರಾಹು ಯುತಿಗಳು ದುಸ್ಥಾನದಲ್ಲಿದ್ದು ಗುರುವು ಬಾಧಾದೀಪನಾಗಿ ಅವನ ಕೇಂದ್ರದಲ್ಲಿ ರಾಹುವು ಜನ್ಮ ನಕ್ಷತ್ರಕ್ಕೆ ಅನಿಷ್ಟಗತನಾಗಿದ್ದಾಗ ನಾಗದೋಷವೆಂದು ಪರಿಗಣಿಸಲಾಗುತ್ತದೆ.
ರಾಹು ಇರುವ ಕಾರಣಕ್ಕಾಗಿ ದೋಷ ಉಂಟಾದಾಗ ಮತ್ತು ಉಳಿತುಗಳಿಂದಲೂ ದೋಷಗಳು ಬಾರದಂತೆ ಪೂರ್ವಭಾವಿಯಾಗಿ ನಾಗನನ್ನು ಆರಾಧಿಸುವುದು ಅತಿ ಅವಶ್ಯಕ. ಅದರಲ್ಲಿಯೂ ಇಂದಿನ ಯುಗದಲ್ಲಿ ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೇವರೆಂದರೆ ಶ್ರೀ ನಾಗದೇವರು. ಈ ನಾಗದೇವನ ಅನುಗ್ರಹ ಪಡೆಯಲು ಹೆಚ್ಚಾಗಿ ತನಿ ಎರೆಯುವುದು, ಶೇಷ ಸೇವೆ, ಹುತ್ತಕ್ಕೆ ಪೂಜೆ, ಆಶ್ಲೇಷಬಲಿ, ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ ಮೊದಲಾದ ಸೇವೆಗಳನ್ನು ಮಾಡುತ್ತೇವೆ. ಸಾಮಾನ್ಯವಾಗಿ ಈ ಎಲ್ಲಾ ಸೇವೆಗಳು ನಾಗಾನುಗ್ರಹಕ್ಕೆ ಬಹಳ ಹತ್ತಿರವಾದ ಸೇವೆಯಾಗಿದೆ. ನಾಗದೋಷಕ್ಕೆ ಕಾರಣಗಳು: ನಾಗ ಸಂಚಾರ ಮಾರ್ಗಕ್ಕೆ ಅಂದರೆ ನಾಗಬೀದಿಗೆ ಅಡ್ಡಿಪಡಿಸುವಿಕೆ, ಅಂದರೆ ಅದೇ ಜಾಗದಲ್ಲಿ ಅಂಗಡಿ, ವಾಸ ಮಾಡುವ ಮನೆ, ಕಾರ್ಖಾನೆಗಳನ್ನು ನಿರ್ಮಿಸುವುದು. ನಾಗಬನದ ಪಕ್ಕದಲ್ಲಿ ಉಗುಳುವುದು, ಮಲಮೂತ್ರ ವಿಸರ್ಜನೆ ಮಾಡುವುದು, ಹುತ್ತಗಳನ್ನು ನಾಶ ಮಾಡುವುದು, ಸರ್ಪಗಳನ್ನು ಮೇಲಿನ ಕ್ರಿಯೆಗೆ ಭಂಗ ತರುವುದು, ನಮ್ಮ ವಾಹನಗಳ ಚಕ್ರಗಳಿಗೆ ಸರ್ಪವು ಬಿದ್ದು ಗಾಯವಾದಾಗ ಇಲ್ಲವೇ ಮೃತಪಟ್ಟಾಗ ಅದರಿಂದ ನಾಗದೋಷ ಬರುತ್ತದೆ. ಮೃತ ಸರ್ಪನ ದೇಹವನ್ನು ನಾವು ನೋಡಿ ಹಾಗೆಯೇ ಹೋದರೆ ನಾವು ವಾಸವಾಗಿರುವ ಜಾಗದಲ್ಲಿರುವ ನಾಗಬನಗಳು, ನಾಗ ಸಂಬಂಧಿತ ವೃಕ್ಷಗಳು ಬೆಂಕಿಗೆ ಆಹುತಿಯಾದಾಗ ಸಾಮಾನ್ಯವಾಗಿ ನಾಗದೋಷ ಬರುವುದು. ನಾಗದೋಷದ ಕೆಲವೊಂದು ಪ್ರಮುಖ ಲಕ್ಷಣಗಳು: ಆರೋಗ್ಯವಂತ ಮನುಷ್ಯರಿಗೆ ರಾತ್ರಿ ಸರ್ಪಾದಿ ಹಾವುಗಳ ಕನಸುಗಳು ಕಾಣುವುದು, ಕೌಟುಂಬಿಕ ಕಲಹಗಳು ತಲೆದೋರುವುದು, ವ್ಯವಹಾರಗಳಲ್ಲಿ ನೋವು, ಋಣ ಬಾಧೆಗಳು ಕಾಡುವುದು, ಮನಸ್ಸು ಸದಾ ಕೆಟ್ಟ ಯೋಚನೆಗಳಿಗೆ ಸೀಮಿತವಾಗಿರುವುದು, ಕುಡಿತದ ಚಟಗಳು ಇತರ ದುಶ್ಚಟಗಳಿಗೆ ಮಾರು ಹೋಗುವುದು, ಅನ್ಯ ಸ್ತ್ರೀಯರೊಡನೆ ಗಮನಹರಿಸುವ ಆಸೆಗಳು ಮೂಡುವುದು, ಸಂತಾನಹೀನತೆಗಳು ಕಾಡುವುದು, ವಿವಾಹ ವಿಚ್ಛೇದನಗಳು ಆಗುವುದು, ಉಲ್ಬಣವಾಗುವಂತಹ ಚರ್ಮ ವ್ಯಾಧಿಗಳು ಬರುವುದು, ಹೆತ್ತ ತಂದೆ ತಾಯಿಯನ್ನು, ಗುರುಗಳನ್ನು, ಹಿರಿಯರನ್ನು ನಿಂದಿಸುವುದು ಇತ್ಯಾದಿ. ನಾಗದೋಷ ಪರಿಹಾರ ಮಾರ್ಗಗಳು: ಶ್ರೀ ಕ್ಷೇತ್ರದ ಹರಕೆ ಅಂಗಡಿಗಳಲ್ಲಿ ದೊರಕುವ ನಾನಾ ತರದ ಚಿನ್ನ ಅಥವಾ ಬೆಳ್ಳಿಯ ಪ್ರತಿಮೆಗಳನ್ನು ತೆಗೆದು ಮನದಲ್ಲೇ ಪ್ರಾರ್ಥಿಸಿ ಕಾಣಿಕೆಗಳೊಂದಿಗೆ ಶ್ರೀದೇವರ ಹುಂಡಿಗೆ ಹಾಕುವುದು. ಶ್ರೀದೇವರ ಸನ್ನಿಧಿಯಲ್ಲಿ ನಡೆಯುವ ಪ್ರಾರ್ಥನೆ ಸೇವೆಯಲ್ಲಿ ಪಾಲ್ಗೊಂಡು ದೇವರ ಎದುರಲ್ಲಿ ಅರ್ಚಕರು ಹೇಳುವ ಪರಿಹಾರ ಪೂಜೆಗಳನ್ನು ನೆರವೇರಿಸುವುದು. ಆದಿ ಸುಬ್ರಹ್ಮಣ್ಯದಲ್ಲಿರುವ ವಾಲ್ಮೀಕ ಅಂದರೆ ಹುತ್ತಕ್ಕೆ ಪೂಜೆ ನೆರವೇರಿಸುವುದು, ಅಭಿಷೇಕಗಳು, ಶೇಷ ಸೇವೆ, ಉತ್ಸವಾದಿಗಳನ್ನು ನೆರವೇರಿಸುವುದು, ಷಷ್ಠಿ ವ್ರತ ಆಚರಣೆ, ಮಡಿಯಿಂದ ಮೂಲ ಪ್ರಸಾದ ಸೇವನೆ, ಇಂತಹ ವಿಧಿವಿಧಾನಗಳು ಆಚರಣೆ ಮಾತ್ರವಲ್ಲದೆ ವಿಶೇಷ ಸೇವೆಗಳಾದ ಆಶ್ಲೇಷ ಬಲಿ ಪೂಜೆ, ಸರ್ಪ ಸಂಸ್ಕಾರ, ನಾಗ ಪ್ರತಿಷ್ಠೆಗಳನ್ನು ಮಾಡಿಸುವುದರ ಮೂಲಕ ನಾಗದೋಷದ ನಿವಾರಣೆ ಕಾಣಬಹುದು. ಆಶ್ಲೇಷ ಬಲಿ. ಆಶ್ಲೇಷ ಬಲಿಯ ಮಹತ್ವ, ಪೂಜಾ ವಿಧಾನ, ಪೂಜಾ ಫಲಗಳು. ಆಶ್ಲೇಷ ಬಲಿಯು ನಾಗಾನುಗ್ರಹಕ್ಕೆ ಬಹಳ ಹತ್ತಿರವಾದ ಸೇವೆಯಾಗಿದೆ. ಈ ಸೇವೆಯು ಇಂದು ನಿನ್ನೆಯಿಂದ ಆರಂಭವಾಗಿದ್ದಲ್ಲ, ಇದಕ್ಕೆ ಪುರಾಣಗಳಲ್ಲಿಯೇ ಅತ್ಯಂತ ಮಹತ್ವ ಇದೆ. ಯಾವಾಗ ಸರ್ಪಗಳ ಮಾರಣ ಹೋಮ ನಡೆಯಿತೋ ಆಗಿನಿಂದ ಈ ಆಶ್ಲೇಷ ಬಲಿ ಪೂಜೆ ಆಚರಣೆ ಶುರುವಾಯಿತು. ಹಿಂದೆ ಜನಮೈಜಯನ ಸರ್ಪಯಾಗ ಹಾಗೂ ಅರ್ಜುನನ ಖಾಂಡವ ದಹನಗಳಿಂದ 76 ಕುಲಗಳ ನಾಗವಂಶವು ನಾಶವಾಯಿತು. ಒಂದೊಮ್ಮೆ ನಾಗವಂಶವು ಅಧಿಕವಾಗಿದ್ದಾಗ ಸರ್ಪಗಳು ಅಹಂಕಾರದಿಂದ ಸಿಕ್ಕ ಸಿಕ್ಕವರಿಗೆಲ್ಲ ಕಡಿಯುತ್ತಾ ತಮ್ಮ ಸಂಕರ್ಷಣ ರೂಪದ ದುರುಪಯೋಗ ಮಾಡಿಕೊಳ್ಳುತ್ತವೆ. ಆಗ ಭೂಲೋಕದ ಮಾನವರು ಕಶ್ಯಪ ಋಷಿಯ ಬಳಿಗೆ ಹೋಗುತ್ತಾರೆ. ಕಶ್ಯಪ ಋಷಿಯ 13 ಪತ್ನಿಯರಲ್ಲಿ ಕದ್ರು ಎಂಬ ಪತ್ನಿಯಲ್ಲಿ ನಾಗಕುಲಗಳ ಸಂತಾನವಾಗುತ್ತದೆ. ಹಾಗಾಗಿ ಕಶ್ಯಪ ಋಷಿಯ ಮೊರೆ ಹೊಕ್ಕಾಗ ಕಶ್ಯಪರು ತಮ್ಮ ತಪೋಬಲದಿಂದ ಮನಸಾ ಎಂಬ ಸ್ತ್ರೀಯನ್ನು ಸೃಷ್ಟಿಸುತ್ತಾರೆ. ಇವಳನ್ನು ಈ ನಾಗಗಳನ್ನು ನಿಯಂತ್ರಿಸುವುದಕ್ಕಾಗಿ ಕಳುಹಿಸುತ್ತಾರೆ. ಉಳಿದ ಅಷ್ಟಕುಲ ನಾಗವಂಶವನ್ನು ವಿಷ್ಣುವು ವಟು ರೂಪದಿಂದ ಬಂದು ರಕ್ಷಿಸಿದನು. ಅದಕ್ಕಾಗಿ ವಟು ಆರಾಧನೆಯಿಂದ ನಾಶಗೊಂಡ ನಾಗ ಸಂಕುಲಗಳಿಗೆ ಪೂಜೆಗಳನ್ನು ಮಾಡಲಾಗುತ್ತದೆ. ಇದರಿಂದ ಸಂಕರ್ಷಣ ರೂಪಿಯಾದ ಮಹಾವಿಷ್ಣುವು ಸಂತೃಪ್ತನಾಗಿ ನಾಗದೋಷ ಪರಿಹರಿಸಿ ಯಜಮಾನನ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾನೆ. ಭೂಗರ್ಭವೇ ನಾಗ ಸಾನ್ನಿಧ್ಯವಾಗಿರುವುದರಿಂದ ಇದರ ರಕ್ಷಣೆ ಮಾಡಲೇಬೇಕು, ಇಲ್ಲವೇ ಸಕಲವೂ ನಾಶವಾಗುವುದು. ಆಶ್ಲೇಷ ಬಲಿ ಮಂಡಲದಲ್ಲಿ ದೇವತೆಗಳ ಆವಾಹನೆಯ ನಂತರ ಅನ್ನ ನೈವೇದ್ಯದಲ್ಲಿ ಮಾಡಿದಂತಹ ಪಿಂಡ ರೂಪಗಳನ್ನು ಇಡುತ್ತಾರೆ. ನಂತರ ಧೂಪ ದೀಪದಿ ಷೋಡಶೋಪಚಾರಗಳೊಂದಿಗೆ ಪೂಜೆಗಳಾಗುತ್ತದೆ. ಆಶ್ಲೇಷ ಬಲಿಯ ಫಲಗಳು: ರೋಗ ಬಾಧಕರಿಗೆ ತಮ್ಮ ರೋಗವು ಗುಣಮುಖವಾಗಿ ಮನಸ್ಸಿಗೆ ನೆಮ್ಮದಿ ಮೂಡುವುದು. ವ್ಯವಹಾರಗಳಲ್ಲಿ ಬಂದಂತಹ ನೋವುಗಳು, ಋಣ ಬಾಧೆಗಳು ನಶಿಸಿ ಹೋಗುವುದು. ಕೌಟುಂಬಿಕ ಜೀವನದ ಸಮಸ್ಯೆಗಳು ಪರಿಹಾರವಾಗಿ ಸುಖ ಸಂತೋಷ ಬರುವುದು. ಸಂತಾನಹೀನರಿಗೆ ಸಂತಾನಗಳು ಪ್ರಾಪ್ತಿಯಾಗಿ ತಮ್ಮ ವಂಶವು ಅಭಿವೃದ್ಧಿಯಾಗುವುದು. ಕೆಲವು ದುಶ್ಚಟಗಳಿಂದ ದೂರ ಸರಿದು ಹೊಸ ಬದುಕಿಗೆ ನಾಂದಿಯಾಗುವುದು. ಸರ್ಪಾದಿ ಜಂತುಗಳ ದುಸ್ವಪ್ನಗಳು ಬೀಳುವುದು, ನಿಂತು ಹೋಗುವುದು. ಆಶ್ಲೇಷ ಬಲಿಯಲ್ಲಿ ನಾಗಕುಲಕ್ಕೆ ಅರ್ಪಿಸುವ ಬಲಿಗಳು ವಿವಿಧ ನಾಗವಂಶಕ್ಕೆ ತಲುಪುತ್ತದೆ. 76 ವಂಶಸ್ಥ ನಾಗಗಳಾದ ಅನಂತ, ವಾಸುಕಿ, ಶೇಷ, ತಕ್ಷಕ, ಫಣಿನಿ ಹೀಗೆ ಇವರೆಲ್ಲ ತೃಪ್ತರಾಗುವರು. ಆಶ್ಲೇಷ ಬಲಿಯಲ್ಲಿ ಅಷ್ಟಕುಲ ನಾಗವಂಶ ಸಹಿತ ವಾಸುಕಿ ಮಹಾರಾಜನನ್ನು
ಆರಾಧಿಸಿದಾಗ ಮಾತ್ರ ನಾಗಸಂಕುಲವು ತೃಪ್ತರಾಗಿ ಅನುಗ್ರಹ ನೀಡುತ್ತವೆ. ಸರ್ಪ ಸಂಸ್ಕಾರ. ಸರ್ಪ ಸಂಸ್ಕಾರ ಸೇವೆಯು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಡೆಯುವ ಸೇವೆಗಳಲ್ಲಿ ಅತಿ ಮುಖ್ಯವಾದ ಸೇವೆಯಾಗಿದೆ. ಏಕೆಂದರೆ ಈ ಕ್ಷೇತ್ರವು ನಾಗನ ಮೂಲಸ್ಥಾನವಾಗಿದೆ. ಆದ್ದರಿಂದ ಇಲ್ಲಿ ಈ ಸೇವೆಯನ್ನು ಮಾಡಿಸಿದರೆ ಇದರಿಂದ ಬರುವ ಫಲಗಳು ಅಧಿಕವಾಗಿರುತ್ತವೆ. ಸರ್ಪ ಸಂಸ್ಕಾರ ಮಾಡಬೇಕಾದ ಸಂದರ್ಭಗಳು. ನಮ್ಮ ಜಾಗದಲ್ಲಿನ ನಾಗಬನಗಳು ಬೆಂಕಿಗೆ ಆಹುತಿಯಾದಾಗ, ನಮ್ಮ ವಾಹನಗಳ ಚಕ್ರಗಳು ಸರ್ಪನ ಮೇಲೆ ಚಲಿಸಿ ಸರ್ಪವು ಮೃತವಾದಾಗ, ಮೃತಪಟ್ಟ ಸರ್ಪದ ದೇಹದ ಮೇಲೆ ನಮ್ಮ ವಾಹನವು ಚಲಿಸಿದಾಗ, ಸರ್ಪನ ಮೃತ ದೇಹವನ್ನು ನೋಡಿ ನಾವು ಅದಕ್ಕೆ ಸಂಸ್ಕಾರ ಮಾಡಬೇಕೆಂದಾಗ, ಅಷ್ಟಮಂಗಲ ಪ್ರಶ್ನೆಗಳಲ್ಲಿ ಸರ್ಪ ಮೃತಿ ದೋಷಗಳು ನಮ್ಮ ಅಥವಾ ನಮ್ಮ ಕುಟುಂಬದಲ್ಲಿ ಕಂಡುಬಂದಾಗ, ಸರ್ಪ ಸಂಸ್ಕಾರ ಮಾಡಿಸುವವರು ಪಾಲಿಸಬೇಕಾದ ನಿಯಮಗಳು. ಸರ್ಪ ಸಂಸ್ಕಾರವನ್ನು ಮಾಡಬೇಕೆಂದರೆ ಆ ವ್ಯಕ್ತಿಯು ಬ್ರಹ್ಮೋಪದೇಶ ಆಗಿ ಪಿತೃ ಕಾರ್ಯವನ್ನು ಮಾಡುವ ಅರ್ಹತೆ ಪಡೆದಿರಬೇಕು. ಇತರರು ಅಂದರೆ ಬ್ರಾಹ್ಮಣ ಬಿಟ್ಟು ಅನ್ಯ ಜಾತಿಯವರು ಬೇರೆ ಬ್ರಾಹ್ಮಣರ ಮೂಲಕ ಮಾಡಿಸಬಹುದು. ಈ ಕ್ರಿಯೆಯನ್ನು ಮಾಡುವ ಬ್ರಾಹ್ಮಣನು ನಿಷ್ಠೆಯಲ್ಲಿರಬೇಕು. ಹಾಗೆಯೇ ಯಜಮಾನನೂ ನಿಷ್ಠೆಯಲ್ಲಿ ಇರಬೇಕು. ಹೊರಗಿನ ಆಹಾರ ಈರುಳ್ಳಿ ಬೆಳ್ಳುಳ್ಳಿ ಮಾಂಸಾದಿ ಕುಡಿತಗಳನ್ನು ಕ್ರಿಯೆಯು ಸಮಾಪ್ತಿಯವರೆಗೂ ಸೇವಿಸಬಾರದು. ಬ್ರಹ್ಮಚರ್ಯ ವ್ರತದಲ್ಲಿ ಯಜಮಾನನು ಪತ್ನಿ ಸಹಿತರಾಗಿದ್ದರೆ ಪತ್ನಿಯೂ ಇರಬೇಕು. ಶುದ್ಧೀಕರಣ ಆಗುವವರೆಗೆ ದೇವಸ್ಥಾನ ಮಠಗಳಿಗೆ ಹಾಗೂ ಕ್ಷೇತ್ರ ಪರಿಧಿಗಿಂತ ದೂರ ಹೋಗಬಾರದು. ಶ್ರೀ ಕ್ಷೇತ್ರದಲ್ಲಿ ಸರ್ಪ ಸಂಸ್ಕಾರ ಮಾಡುವ ವಿಧಾನ. ಮೊದಲಾಗಿ ಉಪವಾಸವಿದ್ದು ಪವಿತ್ರ ನದಿಯಾದ ಕುಮಾರಧಾರಾ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ಶುಭ್ರ ಬಟ್ಟೆಯನ್ನು ಉಟ್ಟು ಬಿಳಿ ಪಂಚಶಾಲು ಧರಿಸಿ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ದರ್ಶನ ಪಡೆದುಕೊಂಡು ತೀರ್ಥ ಪ್ರಸಾದ ಪಡೆದು ನೇರವಾಗಿ ಆದಿ ಸುಬ್ರಹ್ಮಣ್ಯಕ್ಕೆ ಬರುವುದು. ಆದಿ ಸುಬ್ರಹ್ಮಣ್ಯದಲ್ಲಿ ಸ್ವಾಮಿಯ ದರ್ಶನ ಮಾಡಿ ಅಲ್ಲಿಂದ ಪಕ್ಕದಲ್ಲಿರುವ ಸರ್ಪ ಸಂಸ್ಕಾರ ಯಾಗಶಾಲೆಗೆ ಬರುವುದು. ತದನಂತರ ಈ ಸೇವೆಯ ವಿಧಾನದಂತೆ ಸಂಕಲ್ಪ ಪುಣ್ಯಹವಾಚನ ನಡೆಯುತ್ತದೆ. ಇದಾದ ಮೇಲೆ ಪಂಚಗವ್ಯ ಪ್ರಾಶನ ಮಾಡಿ ಗೋಧಿ ಹಿಟ್ಟಿನಿಂದ ಮಾಡಿದ ಎರಡು ನಾಗನ ಪ್ರತಿಮೆಗಳಿಗೆ ಪ್ರಾಣ ಪ್ರತಿಷ್ಠೆ ಮಾಡಿ ಷೋಡಶ ಉಪಚಾರಗಳಿಂದ ಸರ್ವಾಧ್ಯಷ್ಟ ನಾಗರನ್ನು ಸಂತೃಪ್ತಗೊಳಿಸಿ ಮಂಗಳಾರತಿ ಪ್ರಾರ್ಥನೆಗಳೊಂದಿಗೆ ಪೂಜೆ ನೆರವೇರುತ್ತದೆ. ನಂತರ ಒಂದು ಹೆಡೆಯ ಪ್ರಾಣವು ತಾನಾಗಿ ಹೋಗುತ್ತಿರುವುದೆಂದು ಭಾವಿಸಿ ಕಲಶೋಧಕ ಮತ್ತು ಕ್ಷೀರವನ್ನು ಮೃತ ಸರ್ಪದ ಬಾಯಿಗೆ ಬಿಡುತ್ತಾರೆ. ಬಳಿಕ ನಡೆಯುವ ಸರ್ಪಶಾಂತಿ ಹೋಮದಲ್ಲಿ ಮೃತ ಸರ್ಪವನ್ನು ದಹನ ಮಾಡುತ್ತಾರೆ. ಹೋಮ ಸಮಾಪ್ತಿಯಾದ ನಂತರ ಹಿಟ್ಟಿನ ಇನ್ನೊಂದು ಸರ್ಪದ ಪ್ರತಿಮೆಯನ್ನು ಹಾಗೂ ಅದರ ಜೊತೆಗೆ ಮೂರು ಮೊಟ್ಟೆಗಳನ್ನು ಮೂಲದೇವರ ಸನ್ನಿಧಾನದಲ್ಲಿ ಬಿಡಬೇಕು. ಇದರಿಂದ ಸರ್ಪಕುಲದ ಉದ್ಧಾರವಾಗುವುದು. ಹೇಗೆ ಸರ್ಪಕುಲವು ಮುಂದಕ್ಕೆ ಬೆಳೆದು ಅಭಿವೃದ್ಧಿಯಾಗುತ್ತದೆಯೋ ಹಾಗೆಯೇ ನಮ್ಮ ಎಲ್ಲ ಸರ್ಪದೋಷಗಳು ನಿವಾರಣೆಯಾಗಿ ನಮ್ಮ ಕುಲವೂ ಅಭಿವೃದ್ಧಿಯಾಗಲಿ ಎಂದು ಪ್ರಾರ್ಥಿಸುತ್ತಾ ನಮಸ್ಕರಿಸಬೇಕು. ನಂತರ ಮೃತ ಸರ್ಪದ ಸಂಸ್ಕಾರದ ಅಂಗವಾಗಿ ಹಸಿವು ಬಾಯಾರಿಕೆಗಳನ್ನು ನೀಗಿಸಲು ತಿಲ ತರ್ಪಣವನ್ನು ಒಂದೊಂದು ಸರ್ಪದ ಹೆಸರನ್ನು ಹೇಳುತ್ತಾ ಎಂಟೆಂಟು ಬಾರಿಯಾಗಿ ಬಿಡುತ್ತಾರೆ. ಬಳಿಕ ಕರ್ಮಾಂಗ ಸ್ನಾನ ಮಾಡಿ ಶ್ರೀ ದೇವಳದಲ್ಲಿ ಕೊಡುವ ಆಹಾರವನ್ನು ಸ್ವೀಕರಿಸಬೇಕು. ಸಾಧ್ಯವಾದಾಗ ಸಾಯಂಕಾಲ ದೇವಳದ ಹೊರಾಂಗಣದಲ್ಲಿ ಶ್ರೀ ದೇವರನ್ನು ಸ್ಮರಿಸುತ್ತಾ ಪ್ರದಕ್ಷಿಣೆ ಬಂದರೆ ಶುಭಪ್ರದವಾಗುವುದು. ಮಾರನೆಯ ದಿನ ಸ್ನಾನ ಮಾಡಿ ಪಿಂಡ ಪ್ರದಾನ, ಗೋಧಾನ, ವಟು ಆರಾಧನೆ ಅಥವಾ ಬ್ರಹ್ಮಚಾರಿ ಆರಾಧನೆ ಇತ್ಯಾದಿ ಕಾರ್ಯಕ್ರಮಗಳು ನಡೆಯುವುದು. ಮುಂದೆ ನಾಗ ಪ್ರತಿಷ್ಠೆಗಳಾಗಿ ಶ್ರೀ ದೇವಳಕ್ಕೆ ಬರಬೇಕು. ಸರ್ಪ ಸಂಸ್ಕಾರ ಪೂಜಾ ಫಲಗಳು. ಮಾನಸಿಕ ಉದ್ವೇಗಗಳನ್ನು ನಿಯಂತ್ರಿಸಿ ಸನ್ನಡತೆಯ ಹಾದಿಯಲ್ಲಿ ಹೋಗುವ ಮನಸ್ಸು ನಮ್ಮದಾಗುತ್ತದೆ. ನಮ್ಮ ಅಸ್ತಿತ್ವದ ನಾಶವು ತಡೆಯುತ್ತದೆ. ಇಷ್ಟೇ ಅಲ್ಲದೆ ವಿವಾಹ ಭಾಗ್ಯ ದೊರೆಯುವುದು. ಅಂತೆಯೇ ಸಂತಾನ ಪ್ರಾಪ್ತಿಯಾಗಿ ನಮ್ಮ ವಂಶವು ಬೆಳೆಯುವುದು. ಸರಿಯಾದ ಸ್ಥಾನಮಾನದಲ್ಲಿ ಉದ್ಯೋಗ ಲಕ್ಷ್ಮಿ ಪ್ರಾಪ್ತಿಯಾಗುವುದು. ಅಲ್ಲದೆ ರಾಹುದೋಷ ಕಾಳಸರ್ಪಯೋಗ ಪರಿಹಾರವಾಗಿ ಬಾಳಿನಲ್ಲಿ ಸುಖ ಶಾಂತಿ ನೆಲೆಯಾಗಲಿ. ನಾಗಪ್ರತಿಷ್ಠೆ. ನಾಗಪ್ರತಿಷ್ಠೆಯ ಮಹತ್ವ. ಶ್ರೀ ಕ್ಷೇತ್ರದಲ್ಲಿ ನಡೆಯುವ ಸೇವೆಗಳಲ್ಲಿ ಪ್ರಮುಖವಾದ ಸೇವೆ ನಾಗಪ್ರತಿಷ್ಠೆಯು ಒಂದು. ನಾಗಪ್ರತಿಷ್ಠೆ ಎಂದರೆ ಇದೊಂದು ಮಗುವಿಗೆ ಜನ್ಮ ಕೊಟ್ಟಂತೆ ಹೊಸದಾಗಿ ಪ್ರತಿಷ್ಠಾಪಿಸುವ ನಾಗಶಿಲೆಯು ಮೊದಲು ಕೇವಲ ನಾಗಶಿಲೆಯಾಗಿರುತ್ತದೆ. ನಂತರ ಅದಕ್ಕೆ ಸಂಬಂಧಿತ ವಿಧಿವಿಧಾನಗಳೆಲ್ಲ ಮುಗಿದ ನಂತರ ಪ್ರಾಣ ಪ್ರತಿಷ್ಠೆಯಾಗುತ್ತದೆ. ಅಲ್ಲಿಗೆ ಈ ನಾಗಶಿಲೆಗೆ ಪ್ರಾಣಕಲೆಯು ಬರುತ್ತದೆ. ಆಗ ಅದು ನಮ್ಮೊಂದಿಗೆ ಸಂಪರ್ಕಕ್ಕೆ ಬರುತ್ತದೆ. ಲೌಕಿಕವಾಗಿ ಮಾತನಾಡದಿದ್ದರೂ ಚಲಿಸದೇ ಇದ್ದರೂ ಅಲೌಕಿಕವಾಗಿ ಇದು ನಮ್ಮ ಜೊತೆಯಲ್ಲಿಯೇ ಇರುತ್ತದೆ. ಹೇಗೆ ಮಗುವಿಗೆ ಜನನಾನಂತರ ಲಾಲನೆ ಪಾಲನೆಗಳನ್ನು ಮಾಡುತ್ತೇವೆಯೋ ಅದೇ ರೀತಿಯಿಂದ ನಾವು ಪ್ರತಿಷ್ಠಾಪಿಸಿದ ಬಿಂಬ ಅಂದರೆ ಕಲ್ಲು ಶಿಲೆಗೂ ಲಾಲನೆ ಪಾಲನೆ ಮಾಡಬೇಕಾಗುತ್ತದೆ. ಪಾಲನೆಗಳೆಂದರೆ ನಿತ್ಯ ನಡಾವಳಿಗಳು. ವರ್ಷಕ್ಕೊಮ್ಮೆ ಈ ಪ್ರತಿಷ್ಠಾಪಿಸಿದ ದೇವರಿಗೆ ಅಭಿಷೇಕ, ನೈವೇದ್ಯ ಸಮರ್ಪಣೆ, ಪೂಜಾದಿಗಳನ್ನು ಮಾಡಿಸಲೇಬೇಕು. ಇಲ್ಲವಾದರೆ ಇದು ಕ್ಷೀಣತೆಯನ್ನು ಹೊಂದುತ್ತಾ ಸಾನ್ನಿಧ್ಯವನ್ನು ಕಳೆದುಕೊಳ್ಳುತ್ತದೆ. ಇದು ಪ್ರತಿಷ್ಠಾಪಿಸಿದವನಿಗೆ ದೋಷಪ್ರದವಾಗುತ್ತದೆ. ಹಾಗಾದರೆ ದೋಷ ನಿವಾರಣೆಗಾಗಿ ನಾಗ ಪ್ರತಿಷ್ಠೆ ಮಾಡಿ
ಪಾಲನೆ ಮಾಡಿಕೊಂಡು ಬರುವುದು ಅಸಾಧ್ಯವಾದುದರಿಂದ ಮೂಲ ನಾಗನ ನೆಲೆಯಾದ ಶ್ರೀ ಕ್ಷೇತ್ರದಲ್ಲಿ ಈ ಸೇವೆಯು ಅತ್ಯಂತ ಮಹತ್ವವನ್ನು ಪಡೆದಿದೆ. ಶ್ರೀ ಕ್ಷೇತ್ರದಲ್ಲಾದರೆ ದಿನಂಪ್ರತಿ ನಾಗನಿಗೆ ಪೂಜಾದಿಗಳನ್ನು ಮಾಡಲೆಂದೇ ನಿಯುಕ್ತರಾದವರು ಇರುತ್ತಾರೆ. ನಾವು ಯಾವ ದಿವಸದಲ್ಲಿ ಶ್ರೀ ಕ್ಷೇತ್ರದಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡಿಸಿರುತ್ತೇವೆಯೋ ಆ ದಿವಸ ಕನಿಷ್ಠ ಕ್ರಮದ ವೃತ್ತದಲ್ಲಾದರೂ ಇರಲೇಬೇಕು. ಆ ದಿವಸ ಬ್ರಹ್ಮಚರ್ಯ ಪಾಲನೆಯನ್ನು ಮಾಡಬೇಕು. ಒಪ್ಪತ್ತು ಊಟ, ಬೆಳಗ್ಗೆ ರಾತ್ರಿ ಈರುಳ್ಳಿ ಬೆಳ್ಳುಳ್ಳಿ ಹಾಕದ ಆಹಾರ ಸೇವಿಸುವುದು, ಮಾಂಸಾಹಾರ ಕುಡಿತಗಳಿಂದ ದೂರವಿರುವುದು ಇತ್ಯಾದಿ. ನಾಗ ಪ್ರತಿಷ್ಠೆಯನ್ನು ಮಾಡಿಸಬೇಕಾದ ಕಾರಣಗಳು: ಸರ್ಪ ಹತ್ಯಾ ದೋಷಗಳು ಇದ್ದಾಗ ಸರ್ಪ ಸಂಸ್ಕಾರದ ನಂತರ ಈ ಸೇವೆಯನ್ನು ಮಾಡಿಸಬೇಕು. ನಮ್ಮ ಕುಟುಂಬದ ನಾಗಮನಗಳು ನಾಶವಾಗಿದ್ದಾಗ ಅಂತಹ ಸಂದರ್ಭದಲ್ಲಿ ಈ ಸೇವೆಯನ್ನು ಮಾಡಿಸಬೇಕು. ನಾವು ವಾಸ ಮಾಡುವ ಮನೆಯು ನಾಗನ ಸಂಚಾರ ಇರುವ ಜಾಗ ಆಗಿದ್ದಾಗ ನಾವು ಅಲ್ಲಿಯೇ ಅನಿವಾರ್ಯವಾಗಿ ವಾಸ ಮಾಡಬೇಕೆಂದಾಗ ಈ ಸೇವೆಯನ್ನು ಮಾಡಬೇಕು. ನಾಗನ ಕಲ್ಲು ಭಗ್ನವಾಗಿದ್ದಾಗ ಈ ಸೇವೆ ಮಾಡಿಸಬೇಕು. ನಾಗವನವಿರುವ ಭೂಮಿಯನ್ನು ಮಾರಾಟ ಮಾಡುವ ಅಥವಾ ಕೊಂಡುಕೊಳ್ಳುವ ಅನಿವಾರ್ಯತೆಗಳು ಬಂದಾಗ ಈ ಸೇವೆಯನ್ನು ಮಾಡಿಸಬೇಕು. ನಾಗ ಪ್ರತಿಷ್ಠಾ ಪೂಜಾ ವಿಧಾನ. ಶ್ರೀ ಕ್ಷೇತ್ರದಲ್ಲಿ ಸಂಕ್ಷಿಪ್ತ ರೂಪದಲ್ಲಿ ಈ ಸೇವೆಯು ನಡೆಯುತ್ತದೆಯಾದರೂ ಶಾಸ್ತ್ರೋಕ್ತವಾಗಿ ನೆರವೇರುವುದು. ಕಲ್ಲಿನಲ್ಲಿ ಬಿಡಿಸಿದ ನಾಗನ ಪ್ರತಿಮೆಗೆ ಪಂಚಗವ್ಯಾಧಿ ಶುದ್ಧಿಗಳಾಗುತ್ತವೆ. ಮುಂದೆ ನಾಗದೇವರನ್ನು ಆಗಮಾನುಸಾರವಾಗಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ಬಳಿಕ ಪ್ರಾಣಕಲೆಯನ್ನು ಕೊಡುತ್ತಾರೆ. ಹಾಗೆಯೇ ನಾಗ ಪ್ರತಿಷ್ಠಾ ಹೋಮ ನೆರವೇರುತ್ತದೆ. ಮುಂದೆ ನಾಗದೇವರಿಗೆ ಅಭಿಷೇಕಗಳು, ಷೋಡಶೋಪಚಾರ ಪೂಜೆಗಳು, ನೈವೇದ್ಯ ಸಮರ್ಪಣೆಯಾಗಿ ಮಂಗಳಾರತಿಯೊಂದಿಗೆ ಪೂಜೆ ನೆರವೇರುತ್ತದೆ. ಇದು ದೇವರ ಅತ್ಯಂತ ಪ್ರಸನ್ನ ಕಾಲ. ಈ ಪರ್ವಕಾಲದಲ್ಲಿ ದೇವರು ಪ್ರಸನ್ನರಾಗಿ ನಾವೇನು ಬಯಸುತ್ತೇವೆಯೋ ಅಥವಾ ನಾವೇನು ಬೇಡಿಕೊಳ್ಳುತ್ತೇವೆಯೋ ಅದನ್ನು ಕರುಣಿಸುತ್ತಾನೆ. ಹೀಗೆ ಅವರವರ ಭಕ್ತಿ ಶಕ್ತಿಗೆ ಅನುಸಾರವಾಗಿ ಶ್ರೀ ವಾಸುಕಿ ಸಮೇತ ಸುಬ್ರಹ್ಮಣ್ಯೇಶ್ವರನ ಸೇವೆ, ನಾಮ ಧ್ಯಾನ ಸ್ತುತಿಸಿದರೆ ಶ್ರೀ ದೇವರ ಅನುಗ್ರಹಕ್ಕೆ ಪಾತ್ರರಾಗುವುದರಲ್ಲಿ ಎರಡು ಮಾತಿಲ್ಲ.